ಮಂಡುಕೋಪನಿಷತ್ ಅಂತೇಳಿ ಒಂದು ಉಪನಿಷತ್. ಆ ಉಪನಿಷತ್ತಲ್ಲಿ ಒಬ್ಬ ಋಷಿ ಇರ್ತಾನೆ. ಈ ದೃಷ್ಟಾಂತ ನೋಡಿ ಎಷ್ಟು ಚೆನ್ನಾಗಿದೆ. ಋಷಿ ಇರ್ತಾನೆ. ಆ ಋಷಿ ಏನ್ ಮಾಡ್ತಾನೆ ಅಂತಂದ್ರೆ, ಆ ಋಷಿಗೆ ಒಬ್ಬ ಸ್ಟೂಡೆಂಟ್ ಇರ್ತಾನೆ, ಶಿಷ್ಯ. ಸ್ಟೂಡೆಂಟ್ ಆ ಋಷಿಗೆ ಒಂದು ಕ್ವಶನ್ ಕೇಳ್ತಾನೆ. ಏನಂತಂದ್ರ, ಯಾವುದನ್ನ ತಿಳಿದ ಮೇಲೆ ಮತ್ತೆ ತಿಳಿಯುವ ಅವಶ್ಯಕತೆ ಇರುವುದಿಲ್ಲವೋ ಅಂತಹದ್ದನ್ನ ನನಗೆ ಹೇಳು. ನೋಡಿ ಕ್ವಶನ್ ಎಷ್ಟು ಚೆನ್ನಾಗೈತಲ್ಲ. ಯಾವುದನ್ನ ತಿಳಿದ ಮೇಲೆ, ಈ ಜಗತ್ತಿನ ಬಗ್ಗೆ ಇರ್ಬೋದು, ಈ ಬ್ರಹ್ಮಾಂಡದ ಬಗ್ಗೆ ಇರ್ಬೋದು, ಪ್ರಕೃತಿ, ನಿಮ್ಮ ಬಗ್ಗೆ, ನಮ್ಮ ಬಗ್ಗೆ ಏನೋ ಇರ್ಬೋದು, ಜಗತ್ತಿನ ಯಾವುದನ್ನು ತಿಳಿದ ಮೇಲೆ ಮತ್ತೆ ತಿಳಿಯುವ ಅವಶ್ಯಕತೆ ಇರುವುದಿಲ್ಲವೋ ಅದಂತದನ್ನ ನನಗೆ ಹೇಳು ಅಂತೇಳಿ ಈ ಸ್ಟೂಡೆಂಟ್ ಅವನಿಗೆ ಕೇಳಿದಾಗ, ಅಂದ್ರೆ ವಾಟ್ ಈಸ್ ಡಿಸ್ಕಸಿಂಗ್ ಅಬೌಟ್, ಸ್ಟೂಡೆಂಟ್ ಈಸ್ ಆಸ್ಕಿಂಗ್ ಎಂಟೈರ್ ನಾಲೆಜ್, ಪ್ರತಿಯೊಂದು ನಾಲೆಜ್ ಮತ್ತೆ ಅಂತ ತಿಳ್ಕೊಂಡು ಮತ್ತೆ ಇನ್ನೊಂದು ಇರಬಾರ್ದಂತ. ಆವಾಗ ಋಷಿ ಹೇಳ್ತಾನ, ಹಾಗಾದ್ರೆ ನೀನು ಪರ ಮತ್ತು ಅಪರಾಧಗಳ ಬಗ್ಗೆ ತಿಳ್ಕೊ ಅಂತ ಹೇಳ್ತಾರೆ. ಪರ ಮತ್ತು ಅಪರದ ಬಗ್ಗೆ ತಿಳ್ಕೊ. ಸ್ಟೂಡೆಂಟ್ ಕೇಳ್ತಾನ, ಪರ ಅಂದ್ರೆ ಏನು, ಅಪರ ಅಂದ್ರೆ ಏನು? ಅವಾಗ ಗುರು ಹೇಳ್ತಾನ, ಋಷಿ ಹೇಳ್ತಾನೆ, ಪರ ಅಂತಂದ್ರೆ ಸಮಥಿಂಗ್ ರಿಲೇಟೆಡ್ ಟು ಸ್ಪಿರಿಚುವಲ್, something related to your feelings, your inner feelings, something related to perception ಅನ್ನಕ್ ಬರಂಗಿಲ್ಲ, intuition, perception is different, intuition, something related to your self ಏನದು ಎಕ್ಸ್ಪೀರಿಯನ್ಸ್, ಸಮಥಿಂಗ್ ರಿಲೇಟೆಡ್ ಟು ಬ್ರಹ್ಮನ್. ಇವು ಏನಂತಂದ್ರ ಹೈಯರ್ ಫಾರ್ಮ್ ಆಫ್ ನಾಲೆಜ್, ಇವುಗಳಿಗೆ ಪರಾವಿದ್ಯೆ ಅಂತ ಹೆಸರು ಕೊಟ್ರು. ಅರ್ಥ? ಇನ್ನೊಂದು ಏನಂತಂದ್ರೆ ಅಪರ ಅಂತೇಳಿ. ಅಪರ ಅಂತಂದ್ರೆ ಏನು ಅಂತಂದ್ರೆ ಮಟೀರಿಯಲಿಸ್ಟಿಕ್ ನಾಲೆಜಸ್, ಮಟೀರಿಯಲಿಸ್ಟಿಕ್ ಸೈನ್ಸ್ ಇರ್ಬೋದು, ಅಥವಾ ಅಸ್ಟ್ರಾಲಜಿ ಇರ್ಬೋದು, ಅಥವಾ ಫೀಲಿಂಗ್ಸ್ ಒಳಗೆ ಮಟೀರಿಯಲಿಸ್ಟಿಕ್ ಫೀಲಿಂಗ್ಸ್ ಇರ್ಬೋದು, ಸೈಕಾಲಜಿ ಇದ್ರೊಳಗೆ ಬರ್ತೈತಿ. ನನ್ನ ಪ್ರಕಾರ ಸೈಕಾಲಜಿ ಏನೈತಲ್ಲ, ಅದು ಮನಸ್ಶಾಸ್ತ್ರ. ಮನಸ್ಸನ್ನು ನಾನು ಈ ಕಡೆ ಹಾಕಂಗಿಲ್ಲ, ಪರದೊಳಗೆ ಹಾಕಲ್ಲ. ಮನಸ್ಸು ಅಪರದೊಳಗೆ ಬರ್ತೈತಿ. ಮನಸ್ಸಿನ ಶಾಸ್ತ್ರ ಇರ್ಬೋದು, ಅಥವಾ ನಿನ್ನ ಶರೀರದ ಅಧ್ಯಯನ ಇರ್ಬೋದು, ಇವೆಲ್ಲ, ಅಥವಾ ಶಾಸ್ತ್ರದ ಅಧ್ಯಯನ ಇರ್ಬೋದು, ಅಥವಾ ವೇದಗಳ ಅಧ್ಯಯನ ಇರ್ಬೋದು. ವೇದಗಳು ಈ ಕಡೆ ಬರ್ತಾವ, ಮತ್ತು ಗ್ರಾಮರ್ ಇರ್ಬೋದು, ಇವೆಲ್ಲ ಇವೇನಿದೆ ಅಪರ ವಿದ್ಯೆಗಳು. ಈ ಬಾಕ್ಸ್ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಎಂಟಿಟಿಗಳನ್ನ ನೀವು ಒಂದಲ್ಲ ಒಂದು ರೀತಿ ಪ್ರೂವ್ ಮಾಡ್ಬೋದು. ವೆರಿ ಇಂಪಾರ್ಟೆಂಟ್. ಒಂದಲ್ಲ ಒಂದು ರೀತಿ ನೀವು ಅಪರ ಇರ್ತಕ್ಕಂಥ ವಿದ್ಯೆಗಳನ್ನ ಪ್ರೂವ್ ಮಾಡ್ಬೋದು. ಸೈನ್ಸ್ದ ಪ್ರತಿಯೊಂದು ರೂಲ್ಸ್ಗಳನ್ನ ಪ್ರೂವ್ ಮಾಡ್ಬೋದು. ಅಸ್ಟ್ರಾಲಜಿ ಪ್ರೂವ್ ಮಾಡ್ರಿ, ಮಟೀರಿಯಲ್ ಪ್ರೂವ್ ಮಾಡ್ರಿ, ಮನಸ್ಸಿನ ಏರಿಳಿತವನ್ನು ಪ್ರೂವ್ ಮಾಡ್ರಿ, ಶರೀರ, ಶಾಸ್ತ್ರ, ವೇದ, ಗ್ರಾಮರು ಏನೇ ಇರಲಿ ಅವುಗಳನ್ನ ಪ್ರೂವ್ ಮಾಡ್ಬೋದು. ಇದು ಅಪರ ಅಂತೇಳಿ. ಇಲ್ಲಿ ಪರ ಅಂತಂದ್ರೆ ಏನಂದ್ರೆ ಸ್ಪಿರಿಚುವಲ್ ಅಥವಾ ಇನ್ನರ್ ಫೀಲಿಂಗ್ಸ್ ಅಥವಾ ಇಂಟ್ಯೂಷನ್, ಸೆಲ್ಫ್ ಎಕ್ಸ್ಪೀರಿಯನ್ಸ್, ಬ್ರಹ್ಮನ್. ಇವುಗಳಿಗೆ ಯಾವುದೇ ರೀತಿಯ ಪ್ರೂಫ್ಗಳನ್ನು ಹೇಳಕ್ಕಾಗಲ್ಲ. ಇದು ಕೇವಲ ನಿಮ್ಮ ಹತ್ರ ಇರ್ತದ, ನಿಮ್ಮ ಇಂಟ್ಯೂಷನ್ಲಿಂದ ಇದು ಹೊರಗೆ ಬರ್ತದೆ. ಹಾಗಾಗಿ ನಮ್ಮ ಜೀವನದೊಳಗಿರ್ತಕ್ಕಂಥ ಎಷ್ಟೋ ಎಕ್ಸ್ಪೀರಿಯನ್ಸ್ಗಳೊಳಗ ಈಗ ಕೆಲವು ಎಕ್ಸ್ಪೀರಿಯನ್ಸ್ಗಳು ಪರ ಇರ್ಬೋದು, ಕೆಲವು ಎಕ್ಸ್ಪೀರಿಯನ್ಸ್ಗಳು ಅಪರ ಇರ್ಬೋದು. ನೆಕ್ಸ್ಟ್ ಸ್ಟೂಡೆಂಟ್ ಒಂದು ಕ್ವಶನ್ ಕೇಳ್ತಾನೆ. ಸ್ಟೂಡೆಂಟ್ ಏನ್ ಕ್ವಶನ್ ಕೇಳ್ತಾನೆ ಅಂತಂದ್ರೆ, ಹೌ ಟು ಗೆಟ್ ದ ನಾಲೆಜ್ ಆಫ್ ಪರ ಅಂಡ್ ಹೌ ಟು ಗೆಟ್ ದ ನಾಲೆಜ್ ಆಫ್ ಅಪರ ಅಂತ. ಪರದ ನಾಲೆಜು ಮತ್ತು ಅಪರದ ನಾಲೆಜ್ನ ಹೆಂಗ್ ಪಡ್ಕೊಳ್ಬೇಕು ಅಂತ ಕೇಳಿದಾಗ ಋಷಿ ಹೇಳ್ತಾನ, ಪರ ನಾಲೆಜ್ ಪಡ್ಕೊಳ್ಳೋದು ಬಹಳ ಈಸಿ. ಅದು ಎಷ್ಟು ಚೆನ್ನಾಗಿದೆ ನೋಡು, ಪರ ನಾಲೆಜ್ ಪಡ್ಕೊಳ್ಳೋದು. ನನಗೂ ಬಹಳ ಖುಷಿ ಆಯ್ತದು. ಪರ ನಾಲೆಜ್ ಬೇಕಿತ್ತು ಅಂತಂದ್ರೆ ನಿನಗೊಂದು ಲ್ಯಾಂಗ್ವೇಜ್ ಬೇಕು. ನಿನ್ಗ ಲಿಟ್ರೇಚರ್ಸ್ ಅನ್ನ ಓದ್ಬೇಕು. ಲ್ಯಾಂಗ್ವೇಜ್ ಅಂದ ತಕ್ಷಣ ಏನ್ ಗೊತ್ತಾ, ಲ್ಯಾಂಗ್ವೇಜ್ ಬಂದ ತಕ್ಷಣ ನಿನಗೆ ಅದರೊಳಗಡೆಯಿಂದ ಗ್ರಾಮರ್ ಬೇಕು, ವ್ಯಾಕರಣ ಕಲಿಬೇಕಂತಾನ. ಮತ್ತೆ ಛಂದಸ್ಸುಗಳನ್ನು ಕಲಿ, ಶಬ್ದಗಳ ಜೋಡಣೆ ಹೆಂಗದಲ್ಲ ಅದನ್ನ ತಿಳ್ಕೊ. ವ್ಯಾಕರಣ ಆಯ್ತಾ, ಶಬ್ದಗಳನ್ನು ವೆಕ್ಯಾಬುಲರಿ ಕಲ್ತ್ಕೋ. ಅದಾದ್ಮೇಲೆ ಗ್ರಾಮರ್ ಆಯ್ತು, ಗ್ರಾಮರು, ವ್ಯಾಕರಣ, ಛಂದಸ್ಸುಗಳನ್ನು ಕಲ್ತ್ಕೋ. ಎಲ್ಲ ಹೇಳಿದ್ನಲ್ಲ, ಸಂಧಿ ಸಮಾಸಗಳನ್ನು ಕಲ್ತ್ಕೋ. ಟೋಟಲ್ ಇದಿಷ್ಟು. ಇದಾದ್ಮೇಲೆ ನಿನ್ನ ಹತ್ರ ಶಾಸ್ತ್ರಗಳಿರ್ಬೇಕು. ಶಾಸ್ತ್ರಗಳಂದ್ರೆ ಲಿಟ್ರೇಚರ್ಸ್, ಈಗಿನ ಲಿಟ್ರೇಚರ್ಸ್ ಇರ್ಬೇಕು. ನನ್ನ ಲಿಟ್ರೇಚರ್ ಸರ್ವೆ ಮಾಡು, ಬೇರೆದವ್ರು ಏನೇನು ಸ್ಟಡಿ ಮಾಡಿದ್ರೆ ನೋಡ್ಕೋ. ನೆಕ್ಸ್ಟ್ ಎಕ್ಸ್ಪೆರಿಮೆಂಟ್ ಮಾಡ್ಕೋ, ಎಕ್ಸ್ಪೆರಿಮೆಂಟ್ಸ್ಗಳನ್ನು ಮಾಡು. ಈ ರೀತಿ ಮಾಡೋದ್ರಿಂದ ನೀನು ಪರ ನಾಲೆಜ್ಗಳನ್ನು ಪಡಿಬಹುದು.
ಈ ರೀತಿ ಸಮಯದ ಜೊತೆಗೆ ಆಟ ಆಡು, ಸಮಯದ ಜೊತೆಗೆ ಆಟ ಆಡು, ಭವಿಷ್ಯ ಮತ್ತು ವರ್ತಮಾನ ಮತ್ತು ಭೂತವನ್ನು ತಿಳಿದುಕೋ. ಇವುಗಳನ್ನು ಮಾತಾಡೋದ್ರಿಂದ ನಿನಗ ಯಾವ ನಾಲೆಜ್ ಸಿಗ್ತದ? ಇದು ಅಪರ ನಾಲೆಜ್ ಏನೈತಲ್ಲ ಅದು ನಿಮ್ಗೆ ಸಿಗ್ತದ. ಹಾಗಾದ್ರೆ ಪರ ನಾಲೆಜ್ ಅನ್ನು ಪಡಿಬೇಕಾದ್ರೆ ಏನ್ ಮಾಡ್ಬೇಕು? ಮತ್ತೆ ಸ್ಟೂಡೆಂಟ್ ಕ್ವಶನ್ ಕೇಳ್ತಾನೆ. ಪರ ನಾಲೆಜ್ ಅನ್ನು ಪಡಿಬೇಕಾದ್ರೆ ನಿನಗ ಒಂದೇ ಒಂದು ವಿಧಾನ, ಧ್ಯಾನವನ್ನ ಮಾಡು. ಧ್ಯಾನವನ್ನ ಮಾಡು. ಡೀಪ್ ಇನ್ಸೈಡ್ ಇಳಿ, ಡೀಪ್ ಆಗಿ ಒಳಗಡೆ ಎಂಟ್ರಿ ಆಗು. ನಿನ್ನನ್ನ ನೀನು ತಿಳಿದುಕೋ, ನಿನ್ನನ್ನ ನೀನು ತಿಳಿದುಕೋ, ನಿನ್ನ ಪಾತ್ರವನ್ನ ತಿಳಿದುಕೋ, ಸೃಷ್ಟಿಯಲ್ಲಿ ನಿನ್ನ ನಿನ್ನ ಏನದು ಅಸ್ತಿತ್ವವನ್ನು ತಿಳಿದುಕೋ, ನಿನ್ನ ಅಸ್ತಿತ್ವವನ್ನು ತಿಳಿದುಕೋ. ಈ ರೀತಿಯ ಪ್ರಯತ್ನಗಳನ್ನ ಮಾಡೋದ್ರಿಂದ, ಈ ರೀತಿ ಪ್ರಯತ್ನಗಳನ್ನು ಮಾಡೋದ್ರಿಂದ ನೀನು ಪರ ನಾಲೆಜ್ ಅನ್ನ ಪಡಿಬಹುದು. ಈ ಪ್ರಯತ್ನಗಳನ್ನು ಮಾಡೋದ್ರಿಂದ ನೀನು ಅಪರ ನಾಲೆಜ್ ಅನ್ನ ಪಡಿಬಹುದು. ಎಷ್ಟು ಚೆನ್ನಾಗಿದೆಲ್ಲ, ಭಾಳ ಡೀಪ್ ಅದ. ನನಗೆ ಖುಷಿ ಆಯ್ತದ. ಹೌದು, ಈಗ ಈ ಈ ಪರ ನಾಲೆಜ್ ಅನ್ನ ಪಡೆದಿರ್ತಕ್ಕಂಥ ಫಲ ಅಂದ್ರೆ ಈ ಡೀಪ್ ನಾಲೆಜ್ ಇರ್ಬೋದು, ಧ್ಯಾನ, ಮೆಡಿಟೇಷನ್ ಅಥವಾ ಇವುಗಳಿಂದ ಪಡೆದಿರ್ತಕ್ಕಂಥವಕ್ಕೂ ಪ್ರೂಫ್ಗಳನ್ನು ಹುಡುಕ್ಬೇಡ. ಎಕ್ಸ್ಪೀರಿಯನ್ಸ್ ಸಿಗ್ತಾ, ನಿನ್ ಖುಷಿ ಆಯ್ತಾ, ಮುಗೀತು, ಅದನ್ನ ನೀನು ಅನುಭವಿಸು. ಆಯ್ತದ? ಈಗ ನಾನು ಇವತ್ತೇನ್ ಮಾತಾಡ್ತಿದ್ದೀನಲ್ಲ, ಇವತ್ತಿನ ಟಾಪಿಕ್ ಏನಂತಂದ್ರೆ ಒನ್ ಆಫ್ ದ ವಂಡರ್ಸ್ ಆಫ್ ದ ಯೂನಿವರ್ಸ್ ಅಥವಾ ನೇಚರ್. ಅದು ಯಾವ್ದಂದ್ರೆ ಕಮ್ಯುನಿಕೇಶನ್. ಕಮ್ಯುನಿಕೇಶನ್ ಅಂತ ಏನದಲ್ಲ, ಈ ಕಮ್ಯುನಿಕೇಶನ್ ಅಥವಾ ಸಂವಹನ ನಾ ಇವತ್ತೇನ್ ಮಾತಾಡ್ತಿದ್ದೀನಲ್ಲ ಅದು ಈ ಬಾಕ್ಸ್ ಅಂತ. ಐ ಆಮ್ ಟಾಕಿಂಗ್ ಟುಡೇ ಅಬೌಟ್ ದಿಸ್ ಬಾಕ್ಸ್. ಈ ಬಾಕ್ಸ್ ಬಗ್ಗೆ ಮಾತಾಡ್ಬೇಕಂತ ಆಸೆ ಪಡ್ತಿದ್ದೀನಿ. ಈ ಬಾಕ್ಸ್ ಅಲ್ಲಿ ಇರ್ತಕ್ಕಂಥ ಒಂದು ನೇಚರ್ ಅಥವಾ ಪ್ರಕೃತಿಯ ಒಂದು ಸ್ವಭಾವ. ನೋಡು, ಪ್ರಕೃತಿಯ ಒಂದು ಸ್ವಭಾವ ಅನ್ನಕತ್ತೀನಿ. ನೇಚರ್ ಆಫ್ ದ ನೇಚರ್. ಚೆನ್ನಾಗಿದಲ್ಲ, ದ ನೇಚರ್ ಆಫ್ ದ ನೇಚರ್, ಪ್ರಕೃತಿಯ ಒಂದು ಸ್ವಭಾವ. ಅದು ಏನಂದ್ರ ಸಂವಹನ, ಸಂವಹನ ಅಥವಾ ಕಮ್ಯುನಿಕೇಶನ್. ಅಥವಾ ಕಮ್ಯುನಿಕೇಶನ್ ಏನೈತಲ್ಲ ಅದು ಬರೀ ಒಂದು ಮನುಷ್ಯನಿಂದ ಇನ್ನೊಂದು ಮನುಷ್ಯನಿಗೆ ಅಷ್ಟೇ ಆಯ್ತು, ಅಥವಾ ಕಮ್ಯುನಿಕೇಶನ್ ಎಷ್ಟು ಎಕ್ಸ್ಟೆಂಟ್ ಅದ, ಅದ್ರ ಸ್ಕೋಪ್ ಏನದ, ಸಂವಹನ ಅಂತೇಳಿ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತೀನಿ. ಓಕೆ, ಈ ಅಭಿಪ್ರಾಯಗಳೊಳಗ ಅಥವಾ ಅನುಭವದೊಳಗ ಸೈಂಟಿಫಿಕ್ ಪ್ರೂಫ್ಗಳ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ. ನಾವು ನಮ್ಮ ಲೈಫ್ ಒಳಗಡೆ ಮಿಸ್ಟೇಕ್ ಏನು ಮಾಡ್ತಿದ್ವಿ ಅಂತಂದ್ರೆ, ಪ್ರತಿಯೊಂದು ಇನ್ಸಿಡೆಂಟ್ಸ್ಗಳಿಗೆ ಸೈಂಟಿಫಿಕ್ ಪ್ರೂಫ್ಗಳನ್ನು ಹುಡುಕಿ ಜೀವನದ ಅನೇಕ ಸ್ವಾರಸ್ಯಗಳನ್ನು ನಾವು ಮರೆತು ಬಿಡ್ತೀವಿ, ಅವುಗಳನ್ನ ಅನುಭವಿಸ್ತಾ ಇಲ್ಲ. ಪ್ರತಿಯೊಂದಕ್ಕೂ ನಿಮ್ಗೆ ಸೈಂಟಿಫಿಕ್ ಪ್ರೂಫ್ ಬೇಕಂತಂದ್ರೆ ಎಲ್ಲಿಂದ ಸಿಗ್ತದ? ಅಂದ್ರೆ ನೀವು ಪ್ರಕೃತಿಯ ವಿಸ್ಮಯಕ್ಕಿಂತ ಜಾಸ್ತಿ ವಿಜ್ಞಾನದ ವಿಸ್ಮಯಕ್ಕೆ ನೀವು ಜಾಸ್ತಿ ಮಹತ್ವ ಕೊಟ್ಟಂಗಾಗಿಬಿಡ್ತದೆ. ಪ್ರಕೃತಿ ದೊಡ್ಡದೋ ವಿಜ್ಞಾನ ದೊಡ್ಡದೋ? ಅಥವಾ ಈ ಜಗತ್ತು ಯೂನಿವರ್ಸ್ ದೊಡ್ಡದೋ ಏನು ವಿಜ್ಞಾನ ದೊಡ್ಡದೋ? ವಿಜ್ಞಾನ ಇಸ್ ಅ ಪಾರ್ಟ್ ಆಫ್ ದ ನೇಚರ್. ಇದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಡ್ಮೇಲೆ ನೀವು ಮುಂದೆ ಹೋಗ್ಬೇಕು. ದಿಸ್ ಈಸ್ ಅ ಸೈನ್ಸ್, ದಿಸ್ ಈಸ್ ಸೈನ್ಸ್, ದಿಸ್ ಈಸ್ ಯೂನಿವರ್ಸ್, ದಿಸ್ ಈಸ್ ಯೂನಿವರ್ಸ್. ಕರೆಕ್ಟಾ? ಸೈನ್ಸ್ ಕ್ಯಾನ್ ಗಿವ್ ದ ಪ್ರೂಫ್ ಟು ದೋಸ್ ವಿಚ್ ಕಮ್ಸ್ ಅಂಡರ್ ಸೈಂಟಿಫಿಕ್ ಸ್ಟಡಿ. ಇವೆಲ್ಲ ನೀವು ಸೈಂಟಿಫಿಕ್ ಸ್ಟಡಿ ಒಳಗೆ ಬರ್ತಕ್ಕಂಥ ಮ್ಯಾಟರ್ಗಳು. ಇವುಗಳಿಗೆ ಮಾತ್ರ ಸೈನ್ಸ್ ಏನ್ ಮಾಡ್ತದೆ, ತನ್ನ ಪ್ರೂಫ್ಗಳನ್ನು ಕೊಡ್ತದ. ಅದನ್ನ ನೀವು ಅರ್ಥ ಮಾಡ್ಕೋಬಹುದು. ಬಟ್ ಇನ್ ದಿಸ್ ಯೂನಿವರ್ಸ್ ದೇರ್ ಆರ್ ಸೋ ಮೆನಿ ಅದರ್ ಥಿಂಗ್ಸ್ ವಿಚ್ ಸೈನ್ಸ್ ವಿಲ್ ನಾಟ್ ಗಿವ್ ಎನಿ ಪ್ರೂಫ್ ಫಾರ್ ದಟ್. ಅರ್ಧಾಯ್ತಾ? ಹಾಗಾಗಿ ಇವತ್ತು ನಾ ಏನ್ ಮಾತಾಡ್ತಿದ್ದೀನಲ್ಲ, ಐ ಆಮ್ ಟಾಕಿಂಗ್ ಅಬೌಟ್ ದ ಯೂನಿವರ್ಸ್. ಐ ಆಮ್ ಟಾಕಿಂಗ್ ಅಬೌಟ್ ದ ಯೂನಿವರ್ಸ್ ಬೇಸ್ಡ್ ಆನ್ ಸೆಲ್ಫ್ ಎಕ್ಸ್ಪೀರಿಯನ್ಸ್. ಓಕೆ, ವ್ಯಾಲಿಡೇಷನ್ ಕೇಳಿದರೆ ವಾಟ್ ಈಸ್ ದ ವ್ಯಾಲಿಡಿಟಿ ವಾಟ್ ಯು ಆರ್ ಟಾಕಿಂಗ್ ಟುಡೇ? ಅದು ಸಂವಹನ, ಕಮ್ಯುನಿಕೇಶನ್ ಅಂತ ಹೇಳ್ತೀನಿ ನಾನು. ಕಮ್ಯುನಿಕೇಶನ್ ಅಥವಾ ಸಂವಹನ, ಪ್ರಕೃತಿಯ ಮಿಡಲ್ ಅಲ್ಲಿ ಇರ್ತಕ್ಕಂಥ ಸಂವಹನ ಏನೈತಿಲ್ಲ ಅದಕ್ಕೆ ಏನ್ ವ್ಯಾಲಿಡಿಟಿ, ನಿಮ್ಮ ಮಾತಿಗೆ ಏನ್ ವ್ಯಾಲಿಡಿಟಿ ಅಂದ್ರೆ ನಾ ಹೇಳಂಗಿಲ್ಲ, ನನ್ನ ಹತ್ರ ವ್ಯಾಲಿಡಿಟಿ ಇಲ್ಲ. ಫಸ್ಟ್ ಆಫ್ ಆಲ್ ಐ ಡೋಂಟ್ ಹ್ಯಾವ್ ಎನಿ ಸೈಂಟಿಫಿಕ್ ವ್ಯಾಲಿಡಿಟಿ. ಅಂದ್ರೆ ನಾನು ಮಾತಾಡ್ತಕ್ಕಂಥ ಮಾತುಗಳಿಗೆ ಸೈಂಟಿಫಿಕ್ ಪ್ರೂಫ್ಗಳನ್ನು ನಾನು ಕೊಡೋಕ್ಕಾಗಲ್ಲ. ಕೇವಲ ಆನ್ ದ ಬೇಸಿಸ್ ಆಫ್ ಎಕ್ಸ್ಪೀರಿಯನ್ಸ್ ನಾ ಮಾತಾಡ್ಬೋದು. ಎಕ್ಸ್ಪೀರಿಯನ್ಸ್ ಹೆಂಗಂತಂದ್ರೆ ಅವುಗಳು ನನ್ನ ಜೊತೆಗೆ ಆಗಿದಾವ. ನಾನು ಈ ಕಮ್ಯುನಿಕೇಶನ್ ಅನ್ನ ಅಬ್ಸರ್ವ್ ಮಾಡಿದ್ದೀನಿ, ಜಗತ್ತಲ್ಲಿ ಆಗ್ತಕ್ಕಂಥ ಕಮ್ಯುನಿಕೇಶನ್ಸ್ ಅನ್ನ ಅಬ್ಸರ್ವ್ ಮಾಡಿದ್ದೀನಿ. ಆ ಮಾಡಿದ್ರದ ಒಂದು ಆಧಾರ ಎವಿಡೆನ್ಸ್ ಮೇಲೆ ನಾನು ಒಂದಿಷ್ಟು ಕನ್ಕ್ಲೂಷನ್ಸ್ ಡ್ರಾ ಮಾಡಿದ್ದೀನಿ. ಆ ಕನ್ಕ್ಲೂಷನ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರೈಟಾ?
ಆ ಕನ್ಕ್ಲೂಷನ್ಸ್ ನಾ ಏನು ಶೇರ್ ಮಾಡ್ತೀನಲ್ಲ, ಆ ಕನ್ಕ್ಲೂಷನ್ಸ್ ಹಿಂಗಿರ್ಬೋದು. ಸಮ್ ಕನ್ಕ್ಲೂಷನ್ಸ್ ಔಟ್ ಆಫ್ ಸೈಂಟಿಫಿಕ್ ಪ್ರೂಫ್ ಇರ್ಬೋದು, ಸಮ್ ಕನ್ಕ್ಲೂಷನ್ಸ್ ಐ ಕ್ಯಾನ್ ಪ್ರೂವ್ ದೆಮ್. ನನ್ನ ಕನ್ಕ್ಲೂಷನ್ಸ್ ಹಿಂಗೂ ಇರ್ಬೋದು, ನನ್ನ ಕನ್ಕ್ಲೂಷನ್ಸ್ ಹಿಂಗೂ ಇರ್ಬೋದು, ರೈಟಾ. ಮೀನ್ಸ್ ವಾಟ್ ಐ ವಾಂಟ್ ಟು ಕನ್ವೆ ಹಿಯರ್ ಥ್ರೂ ದಿಸ್ ಅಂದ್ರೆ, ದೇರ್ ಆರ್ ಸೋ ಮೆನಿ ಮಿಸ್ಟ್ರೀಸ್ ಇನ್ ದಿಸ್ ಯೂನಿವರ್ಸ್. ಬಹಳ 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 ವಿಸ್ಮಯಗಳಿದಾವ ಜಗತ್ತಿನಲ್ಲಿ, ಸೃಷ್ಟಿಯಲ್ಲಿ. ಆ ಎಲ್ಲಾ ಸೃಷ್ಟಿಗಳನ್ನ ನೀವು ಸೈಂಟಿಫಿಕ್ ಪ್ರೂಫ್ ಲಿಂದನೇ ನಾನು ಅರ್ಥ ಮಾಡ್ಕೊಳ್ತೀನಿ ಅನ್ನುವ ಮೂಢತೆಯನ್ನು ಬಿಟ್ಬಿಡ್ರಿ. ಅದನ್ನ ಬಿಟ್ರಿ ಅಂತಂದ್ರ ಎಷ್ಟೋ ವಿಸ್ಮಯಗಳ ಜೊತೆಗೆ ನಿಮ್ಮನ್ನು ನೀವು ಬೆರೆಸಿಕೊಂಡು, ನೀವೇ ಒಂದು ವಿಸ್ಮಯ, ನಿಮ್ಮನ್ನು ನೀವು ಬೆರೆಸಿಕೊಂಡು ಅತ್ಯಂತ ಖುಷಿ ಪಡ್ಬೋದು, ಜೀವನವನ್ನ ಇನ್ನಷ್ಟು ಎಂಜಾಯ್ಮೆಂಟ್ ಮಾಡ್ಕೋಬಹುದು, ಬೇಕಾಗಿದ್ದನ್ನ ಪಡಿಬೋದು, ನಮ್ಮ ಜೀವನವನ್ನ ನಾವು ಸೃಷ್ಟಿ ಮಾಡ್ಕೊಳ್ಬೋದು. ಇದು ಇದು ಒಂದು ಇದು ನನ್ನ ಒಪಿನಿಯನ್ ಅಬೌಟ್ ದ ಮಿರಾಕಲ್ಸ್ ಆಫ್ ದಿಸ್ ಯೂನಿವರ್ಸ್. ಇವತ್ತು ನಾನು ಮಾತಾಡ್ತಕ್ಕಂಥ ಮಿರಾಕಲ್ ಅಥವಾ ಇವತ್ತು ನಾನು ಮಾತಾಡ್ತಕ್ಕಂಥ ವಿಷಯ ಏನಂತಂದ್ರೆ ಸಂವಹನ. ಸಂವಹನ ಸಂವಹನ ಅಥವಾ ಕಮ್ಯುನಿಕೇಶನ್ ಅಂತ. ಕಮ್ಯುನಿಕೇಶನ್ ಬಿಟ್ವೀನ್ ವಾಟ್? ಕಮ್ಯುನಿಕೇಶನ್ ಬಿಟ್ವೀನ್ ಎಂಟೈರ್ ಯೂನಿವರ್ಸ್. ಮೈ ಕಮ್ಯುನಿಕೇಶನ್ ವಿತ್ ದ ಯೂನಿವರ್ಸ್. ನಾನು ಜಗತ್ತಿನ ಜೊತೆಗೆ ಮಾತನಾಡಬಹುದಾ? ನಾನು ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಕಣಗಳ ಜೊತೆಗೆ ಮಾತನಾಡಬಹುದಾ? ನನ್ನ ಫೀಲಿಂಗ್ಸ್ಗಳನ್ನ ಪ್ರತಿಯೊಂದು ಕಣಗಳಿಗೂ ವ್ಯಕ್ತಪಡಿಸಬಹುದಾ? ಪ್ಲಸ್ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಕಣಗಳ ಫೀಲಿಂಗ್ಸ್ ಅನ್ನ ನಾನು ರಿಸೀವ್ ಮಾಡಬಹುದಾ? ಇದು ಒಂದು ಕ್ವಶನ್. ದಿಸ್ ಇಸ್ ದ ಕಮ್ಯುನಿಕೇಶನ್. ಅದ್ರ ಬಗ್ಗೆ ನಾ ಇವತ್ತು ಮಾತಾಡ್ತೀನಿ. ಸಂವಹನ ಅಂತಂದ್ರೆ ಏನಂದ್ರೆ ಹಂಚಿಕೆ ಅಂತ ಹೇಳ್ಬೋದು. ಕಮ್ಯುನಿಕೇಶನ್ ಅಂದ್ರೆ ಏನು? ಹಂಚಿಕೆ. ಹಂಚ್ಕೊಳ್ತಾ ಇದೀವಿ ನಾವು ಏನು, ನನ್ನಲ್ಲಿರ್ತಕ್ಕಂಥ ಫೀಲಿಂಗ್ಸ್ಗಳು, ಅಭಿಪ್ರಾಯಗಳು, ಓದಿರುವ ಅನುಭವಗಳು, ಅನುಭಾವಗಳು, ಇವೆಲ್ಲ ಏನೇನು ನನ್ನ ಹತ್ರ ಸ್ಟೋರ್ಡ್ ಅದಾವಲ್ಲ, ಅವುಗಳನ್ನೆಲ್ಲವನ್ನು ಇನ್ನೊಬ್ಬನಿಗೆ ಹಂಚ್ಕೊಳ್ತೀನಿ ನಾನು. ಹಂಚ್ಕೊಳ್ಳೋದ್ರಿಂದ ಏನಾಗ್ತದ? ವಾಟ್ ಇಸ್ ದ ಯೂಸ್ ಆಫ್ ಕಮ್ಯುನಿಕೇಶನ್? ವಾಟ್ ಇಸ್ ದ ಯೂಸ್ ಆಫ್ ಕಮ್ಯುನಿಕೇಶನ್ ಪ್ರಶ್ನೆಗೆ ನನಗೆ ಸರಿಯಾಗಿ ಉತ್ತರ ಸಿಗಲಿಲ್ಲ. ದಿಸ್ ಈಸ್ ಅ ಕಮ್ಯುನಿಕೇಶನ್. ಕಮ್ಯುನಿಕೇಶನ್ ಆಗಬೇಕು. ದಟ್ ಈಸ್ ಅ ಒನ್ ಏನಂತಂದ್ರೆ ಅಜೆಂಡಾ ಆಫ್ ದಿಸ್ ಯೂನಿವರ್ಸ್. ಯು ಆಲ್ ಬಿ ಕಮ್ಯುನಿಕೇಟೆಡ್ ಟು ಈಚ್ ಅದರ್. ಎಲ್ಲರೂ ನಿಮ್ಮಷ್ಟಕ್ಕೆ ನೀವು ಕಮ್ಯುನಿಕೇಟೆಡ್ ಆಗಿರ್ರಿ. ದಿಸ್ ಇಸ್ ದ ಮೆಸೇಜ್ ಆಫ್ ದಿಸ್ ಯೂನಿವರ್ಸ್. ಓಕೆ, ಯೂಸಸ್ ಆಫ್ ಕಮ್ಯುನಿಕೇಶನ್ ಅಂತ ಏನು ಬರಂಗಿಲ್ಲ. ದಿಸ್ ಇಸ್ ದ ಮೆಸೇಜ್ ಆಫ್ ದಿಸ್ ಯೂನಿವರ್ಸ್. ಆಲ್ ಬಿ ಕಮ್ಯುನಿಕೇಟೆಡ್ ಟು ಈಚ್ ಅದರ್. ಎಲ್ಲರೂ ಒಬ್ಬರಿಗೊಬ್ಬರು ಸಂವಹನದಲ್ಲಿರಿ, ಮಾತಾಡ್ಕೊಂತಿರ್ರಿ, ಹಂಚ್ಕೊಂತಿರ್ರಿ. ಇದರಿಂದ ಏನ್ ಸಿಗ್ತದ ಅಂದ್ರೆ ಹ್ಯಾಪಿನೆಸ್ ಅಂಡ್ ಹಾರ್ಮನಿ. ಹೌದಲ್ಲ? ಹ್ಯಾಪಿನೆಸ್ ಅಂಡ್ ಹಾರ್ಮನಿ. ಹ್ಯಾಪಿನೆಸ್ ಅಂಡ್ ಹಾರ್ಮನಿ. To maintain happiness and harmony in this nature and within the self, in the family, in the society, in the nature, we want to communicate. Right? ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ, ನಾನು ಇನ್ನೊಬ್ಬರ ಜೊತೆ ಮಾತಾಡಿದಾಗ ನನಗೆ ಖುಷಿ ಆಗ್ತದೆ. ನಾನು ಏನೋ ಒಂದು ಪಡೆದಿರತಕ್ಕಂಥ ಅನುಭವನ ಇನ್ನೊಬ್ರಿಗೆ ಹೇಳಿದಾಗ ನನಗೆ ಖುಷಿ ಆಗ್ತದೆ. ಅರ್ಥಾಯ್ತಾ? ಎಲ್ಲೋ ಒಂದು ನೋಡಿರ್ತಕ್ಕಂಥ ಒಂದು ವಿಸ್ಮಯ, ತಾಜ್ ಮಹಲ್ ಅಥವಾ ಯಾವುದೋ ಒಂದು ನೋಡಿರ್ತೀನಿ ನಾನು, ಅದನ್ನ ನಾನು ಇನ್ನೊಬ್ರಿಗೆ ಅದು ಹೆಂಗಿತ್ತು ಅಂತ ಹೇಳಿದಾಗ ನನಗೆ ಖುಷಿ ಆಗ್ತದೆ. ಇನ್ನೊಬ್ರು ಆರಾಮ್ ತಪ್ಪಿದಾಗ ಅವರು ಸಾಂತ್ವನ ಮಾಡಿ ಅವ್ರಿಗೊಂದು ಸ್ವಲ್ಪ ಮಾರ್ಗದರ್ಶನ ಕೊಟ್ಟಾಗ ಖುಷಿ ಆಗ್ತದೆ. ದಾರಿ ತಪ್ಪಿದ ವ್ಯಕ್ತಿಗೆ ನನ್ನ ಅಭಿಪ್ರಾಯಗಳನ್ನ, ನನ್ನ ಸಾಂತ್ವನವನ್ನ ಹೇಳಿದ್ರೆ ಖುಷಿ ಆಗ್ತದೆ. ನಾನು ಗಳಿಸಿರ್ತಕ್ಕಂಥ ಯಾವುದೋ ಒಂದಿಷ್ಟು ಜ್ಞಾನಗಳನ್ನ ಹಂಚಿಕೊಂಡಾಗ ಖುಷಿ ಆಗ್ತದೆ. ದಿಸ್ ಇಸ್ ಅ ನೇಚರ್. ಹೌದಾ? ಹ್ಯಾಪಿನೆಸ್ ಅಂಡ್ ಹಾರ್ಮನಿ ಗಳಿಸುವಾಗ, ಹ್ಯಾಪಿನೆಸ್ ಅಂಡ್ ಹಾರ್ಮನಿಯನ್ನು ಗಳಿಸುವಲ್ಲಿ ಕಮ್ಯುನಿಕೇಶನ್ ಪಾರ್ಟ್ ಬಹಳ ಬಹಳ ಇಂಪಾರ್ಟೆಂಟ್ ಐತಿ. ಕಮ್ಯುನಿಕೇಶನ್ ಬಹಳ ಬಹಳ ಇಂಪಾರ್ಟೆಂಟ್ ಪಾರ್ಟ್. ಬಟ್ ನಾನಿಲ್ಲಿ ಒಂದು ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋದೇನಂದ್ರೆ, ಕಮ್ಯುನಿಕೇಶನ್ ಇಸ್ ವೆರಿ ಇಂಪಾರ್ಟೆಂಟ್, ನಾಟ್ ದ ಲ್ಯಾಂಗ್ವೇಜ್. ಡೀಪ್ ಮೆಸೇಜ್ ಏನಂದ್ರೆ, ಕಮ್ಯುನಿಕೇಶನ್ ಮಸ್ಟ್ ಹ್ಯಾಪನ್ ಬಿಟ್ವೀನ್ ದ ಯೂನಿಟ್ಸ್ ಆಫ್ ದಿಸ್ ಯೂನಿವರ್ಸ್. ಆ ಕಮ್ಯುನಿಕೇಶನ್ ಆಗ್ಲಿಕ್ಕೋಸ್ಕರ ನೀನು ಯಾವುದಾದ್ರೂ ಮೀಡಿಯಾನ ಯೂಸ್ ಮಾಡ್ಕೋ. ಲ್ಯಾಂಗ್ವೇಜ್ ಈಸ್ ಒನ್ ಆಫ್ ದೆಮ್. ಲ್ಯಾಂಗ್ವೇಜ್ ಈಸ್ ಒನ್ ಆಫ್ ದೆಮ್. ಓಕೆ. ಈ ಲ್ಯಾಂಗ್ವೇಜ್ ಯೂಸ್ ಮಾಡ್ಕೊಂಡು ಏನು ಕಮ್ಯುನಿಕೇಶನ್ ಮಾಡ್ತಿದ್ವಲ್ಲ, ಅದು ಕೇವಲ ಹ್ಯೂಮನ್ ಬೀಯಿಂಗ್ಸ್ ಮಧ್ಯೆ ಅಷ್ಟೈತಿ. ಯೋಚನೆ ಮಾಡ್ರಿ. ಫಾರ್ ಎಕ್ಸಾಂಪಲ್, ಲಿಮಿಟೇಷನ್ಸ್ ಹೆಂಗೆ ಸಿಗ್ತಾವ ನೋಡಿ ನಮ್ಗೆ. ನನಗೆ ಕನ್ನಡ ಬರ್ತದ,
ಇಂಡಿಯಾದೊಳಗಡೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ಕನ್ನಡವನ್ನು ಮಾತಾಡ್ತಾರೆ. ಹೌದು. ಹಾಗಾದ್ರೆ ದಿಸ್ ಲ್ಯಾಂಗ್ವೇಜ್ ಏನದಲ್ಲ, ಈ ಲ್ಯಾಂಗ್ವೇಜ್ ಕನ್ನಡಿಗರ ಮಧ್ಯೆ ಸಂವಹನ. ನನ್ನ ಫೀಲಿಂಗ್ಸ್ ಅನ್ನ ಶೇರ್ ಮಾಡ್ಬೇಕಿತ್ತಂದ್ರೆ ನನ್ನ ಎದುರಿಗೊಬ್ಬ ಕನ್ನಡಿಗನೇ ಇರಬೇಕು. ಬೇರೆ ರೀತಿಯಿಂದ ಆಗಂಗಿಲ್ಲ. ಅಂದ್ರೆ ಈ ಕನ್ನಡಿಗ ಓನ್ಲಿ ಕನ್ನಡವನ್ನು ತಿಳ್ಕೊಂಡಿದ್ದಂದ್ರೆ ಲಿಮಿಟೇಷನ್ಸ್ ಫೀಲ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಜೀವನವನ್ನು ಸಂಪೂರ್ಣವಾಗಿ ಎಂಜಾಯ್ ಮಾಡಂಗಿಲ್ಲ, ಫುಲ್ಲೆಸ್ಟ್ ಫಾರ್ಮ್ ಒಳಗಡೆ ಎಂಜಾಯ್ ಮಾಡಂಗಿಲ್ಲ. ಅರ್ಥ? ಯಾಕ? ಅವನು ಮೀಡಿಯಾ ಕನ್ನಡ ಅದ. ಹಾಗಾದ್ರೆ ಹಿಂದಿ ಬರುವ ಏನ್ ಮಾಡ್ಬೋದು ಅಂತಂದ್ರೆ, ಇಂಡಿಯಾದೊಳಗಿರ್ತಕ್ಕಂಥವ್ರು ಅಥವಾ ಹಿಂದಿ ಬರುವ ರಾಷ್ಟ್ರಗಳೊಳಗೆ ಅವ ಏನ್ ಮಾಡ್ಬೋದು, ಕಮ್ಯುನಿಕೇಶನ್ ಮಾಡ್ಬೋದು. ಇಂಗ್ಲಿಷ್ ಬರೋವನು ಇಂಗ್ಲಿಷ್ ಬರುವ ರಾಷ್ಟ್ರಗಳೊಳಗೆ ಕಮ್ಯುನಿಕೇಶನ್ ಮಾಡ್ಬೋದು. ಅಂದ್ರೆ ಇವೆಲ್ಲ ಲಿಮಿಟೇಷನ್ಸ್ ಆಯ್ತು. ಹಾಗಾದ್ರೆ ಒಂದು ಕ್ವಶನ್ ಏನಂದ್ರೆ, ದಿಸ್ ಕಮ್ಯುನಿಕೇಶನ್ ಏನೈತಲ್ಲ, ಇಟ್ ಈಸ್ ಓನ್ಲಿ ಬಿಟ್ವೀನ್ ದ ಹ್ಯೂಮನ್ ಬೀಯಿಂಗ್ಸ್ ಅಲ್ಲಲ್ಲ? ಅದಂತೂ ನಿಮಗೂ ಅರ್ಥ ಆಗ್ತದೆ. ಕಾಮನ್ ಸೆನ್ಸ್ಲಿಂದ ನಾವು ಏನು ಅರ್ಥ ಮಾಡ್ಕೋಬಹುದು ಅಂತಂದ್ರೆ, ಕಮ್ಯುನಿಕೇಶನ್ ಕೇವಲ ಮನುಷ್ಯನಲ್ಲಿ ಮಧ್ಯದಲ್ಲಿ ಮಾತ್ರ ಅಂತಲ್ಲ, ನಾವು ಪ್ರಾಣಿಗಳ ಜೊತೆಗೂ ಕಮ್ಯುನಿಕೇಶನ್ ಮಾಡ್ಬೋದು. ಬಟ್ ನೀನು ಅಲ್ಲಿ ಕನ್ನಡ ಯೂಸ್ ಮಾಡ್ಲಿಕ್ಕಿಲ್ಲ, ಅಲ್ಲಿ ಹಿಂದಿ ಯೂಸ್ ಮಾಡ್ಲಿಕ್ಕಿಲ್ಲ, ಬೇರೆ ಲ್ಯಾಂಗ್ವೇಜ್, ಸೈನ್ ಲ್ಯಾಂಗ್ವೇಜಸ್ ಯೂಸ್ ಮಾಡ್ಬೋದು. ಒಂದು ನಾಯಿಗೆ ಕರಿಬೇಕಾಗಿತ್ತಂದ್ರೆ ನೀನು ಅದಕ್ಕೊಂದು ಬಾ ಅಂತ ಹೇಳ್ತಿ, ಚೊಚ್ಚೊಚ್ಚೊ ಅಂತ ಹೇಳ್ತಿ, ಏನೋ ಒಂದು ಸಿಂಬಾಲ್ಸ್ ಅನ್ನು ಯೂಸ್ ಮಾಡ್ತಿ, ಅದು ಅರ್ಥ ಮಾಡ್ಕೊಂಡು ಬರ್ತದೆ. ಮೀನ್ಸ್ ಹಿಯರ್ ಲ್ಯಾಂಗ್ವೇಜ್ ಇಸ್ ನಾಟ್ ದಟ್ ಮಚ್ ಇಂಪಾರ್ಟೆಂಟ್ ಟು ಕಮ್ಯುನಿಕೇಟ್. ಕಮ್ಯುನಿಕೇಶನ್ಸ್ಗೆ ಲ್ಯಾಂಗ್ವೇಜ್ ಅಷ್ಟೇ ಅಲ್ಲ, ಬೇರೆದನ್ನು ಯೂಸ್ ಮಾಡ್ಬೋದು. ನೋಡು, ಈಗ ಜಗತ್ತಿನಲ್ಲಿರುವ ಯೂನಿಟ್ಸ್ ಏನದವಲ್ಲ, ಜಗತ್ತಲ್ಲಿರುವ ಯೂನಿಟ್ಸ್ಗಳೊಳಗೆ ನಾನು ಸ್ವಲ್ಪ ಕ್ಲಾಸಿಫೈ ಮಾಡ್ತೀನಿ. ಏನಂತ, ಜಡ ವಸ್ತುಗಳು ಅಂತೇಳಿ. ಜಡ ವಸ್ತುಗಳು ಅಂತಂದ್ರೆ ಅವು ಒಂದೇ ಸ್ಥಾನದಲ್ಲಿರ್ತವೆ, ಅವು ಕದಲಂಗಿಲ್ಲ. ಇನ್ನೊಬ್ಬರು ಅದನ್ನು ಎತ್ತಿಡುವವರೆಗೂ ಕೂಡ ಅವು ಒಂದೇ ಸ್ಥಾನದಲ್ಲಿರ್ತವೆ. ಯಾವುದು? ಕಲ್ಲು ಅಂತ ತಿಳ್ಕೊ. ಕಲ್ಲು, ಮಣ್ಣು, ಬಂಗಾರ, ಬೆಳ್ಳಿ ತನ್ನದೇ ಆದಂಥ ಚಲನೆ ಇರಂಗಿಲ್ಲ. ಅವಕ್ಕೆ ಒಳಗಡೆ ಇರ್ತವೆ. ಭಾಳ ಡೀಪ್ ಒಳಗೆ ಹೋದ್ರೆ ಆಟಮ್, ಪ್ರೋಟಾನ್, ನ್ಯೂಟ್ರಾನ್ಸ್ ಒಳಗಡೆ ಹೋದ್ರೆ ಮತ್ತೆ ಚಲನೆ ಸಿಗ್ತದ. ಬಟ್ ನ್ಯಾಚುರಲ್ ಫ್ರೀಕ್ವೆನ್ಸಿ ಆ ರೀತಿ ಆ ಲೆವೆಲ್ ಒಳಗೆ ಮಾತಾಡಿದರೆ ಅವುಗಳಿಗೆ ಚಲನೆ ಅದ. ಬಟ್ ಜಡ ಅಂತಂದ್ರೆ ಏನಂದ್ರೆ ಸ್ಟೇಷನರಿ, ಸ್ಟ್ಯಾಟಿಕ್ ಅಂತ ಅರ್ಥ. ಅವು ಒಂದೇ ಜಾಗದಲ್ಲಿರ್ತವೆ. ನೀನಾಗಿ ಅವನ್ನ ಎತ್ತಿ ಬೇರೆ ಕಡೆಗೆ ಇಡಬೇಕು. ಅವುಗಳಿಗೆ ತಮ್ಮದೇ ಅಂತ ಸ್ವಯಂ ಚಲನೆ ಇಲ್ಲ. ಸ್ವಯಂ ಚಲನೆ ಇಲ್ಲದಂಥ ವಸ್ತುಗಳು, ಅವು ಜಡ ಅಂತೇಳಿ. ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ಯೂನಿಟ್ ಅಲ್ಲಿ ಬರ್ತದ ಪ್ಲಾಂಟ್ಸ್ ಅಥವಾ ಟ್ರೀಸ್. ಅವುಗಳಿಗೆ ನಾನು ಹೆಸರು ಕೊಡ್ತೀನಿ ಜೀವ ಅಂತೇಳಿ. ಜೀವ ಅಂತಂದ್ರ ಇವು ಜೀವ ಅದಾವ. ಅದಕ್ಕಂದ್ರ ಅವು ಬೆಳಿತಾ ಇದ್ದಾವೆ. ನಿನ್ನ ಹತ್ರ ಒಂದು ಪ್ರೂಫ್ ಅದ, ಅವು ಜಡ ಅಲ್ಲ ಅನ್ಲಿಕ್ಕೆ ಒಂದು ಪ್ರೂಫ್ ಅದ. ಒಂದು ಗಿಡ ಅಂತ ತಿಳ್ಕೊ. ಒಂದು ಗಿಡಕ್ಕೂ ಮತ್ತು ಕಲ್ಲಿಗೂ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ಕಲ್ಲು ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಯಾವಾಗಲೂ ಅಂದ್ರೆ ಎಲ್ಲ ಸಮಯದಲ್ಲಿ ಒಂದೇ ಜಾಗದಲ್ಲಿ ಇರ್ತದೆ, ಅದು ಜಡ. ಅದು ಗಿಡ ಏನಾಗ್ತದ ಅಂತಂದ್ರೆ ಅದು ಬೆಳಿಲಿಕ್ಕೆ ಶುರು ಮಾಡ್ತದ. ನೀನು ಅದನ್ನ ನೋಡ್ಬೋದು. ಅದರ ಆಕಾರ ಒಂದು ಹಿಂಗಿತ್ತು, ಆಮೇಲೆ ಹಿಂಗಾತು, ಆಮೇಲೆ ಹಿಂಗಾತು, ಆಮೇಲೆ ಹಿಂಗಾತು. ಅದರದ್ದು ರೆಸ್ಪಾನ್ಸ್ ಟುವರ್ಡ್ಸ್ ದ ನೇಚರ್ನ ನೀನು ಅಬ್ಸರ್ವ್ ಮಾಡ್ಬೋದು. ಮಳೆಗಾಲದಲ್ಲಿ ಬೇರೆ ಇತ್ತು, ಚಳಿಗಾಲದಲ್ಲಿ ಬೇರೆ ಇತ್ತು, ಬೇಸಿಗೆಗಾಲದಲ್ಲಿ ಬೇರೆ ಇತ್ತು. ಮಣ್ಣಿನ ಏನದು ತೇವಾಂಶವನ್ನು ಅರ್ಥ ಮಾಡ್ಕೊಳ್ಳೋದ್ರೊಳಗಿರ್ಬೋದು. ಈ ರೀತಿ ಪ್ರಕೃತಿಯ ವಿಲೀನತೆಯೊಳಗಡೆ ಪ್ಲಾಂಟ್ಸ್ ಮತ್ತು ಟ್ರೀಸ್ಗಳದ್ದು ಒಂದು ಕಮ್ಯುನಿಕೇಶನ್ ಅದ. ಹೌದಾ? ಅಥವಾ ಅವುಗಳು ಏನು ರೆಸ್ಪಾನ್ಸ್ ಮಾಡ್ತಿದ್ವು, ಪ್ರಕೃತಿ ಜೊತೆ ರೆಸ್ಪಾನ್ಸ್ ಮಾಡ್ತಿರ್ತವೆ. ಇದಾದ್ಮೇಲೆ ಪ್ರಾಣಿಗಳು ಅಂತ ಬರ್ತದೆ. ಪ್ರಾಣವನ್ನು ಹೊಂದಿರತಕ್ಕಂಥವು ಪ್ರಾಣಿಗಳು. ಪ್ರಾಣ ಅಂದ್ರೆ ಉಸಿರಾಟ ಅಂತ ತಿಳ್ಕೊಳ್ಳೋಣ. ಓಕೆ, ಹಿಂಗೆ ವಾದ ಮಾಡಬೇಡ್ರಿ. ಪ್ಲಾಂಟ್ಸ್ ಒಳಗೂ ಸರ ಬ್ರೀದಿಂಗ್ ಅದ ಅಂತೇಳಿ. ಡೋಂಟ್ ಗೋ ಇನ್ ದಟ್ ಡೀಪ್. ಉಸಿರಾಡುವ ಪ್ರತಿಯೊಂದು ಯೂನಿಟ್ಗಳು ಕೂಡ ಏನು, ಪ್ರಾಣಿಗಳು ಅಂತ. ಪ್ರಾಣಿಗಳಲ್ಲಿ ಏನಿದೆ, ಸ್ವಯಂ ಚಲನೆ ಅದ. ಇದರಲ್ಲಿ ಸ್ವಲ್ಪ ಚಲನೆ ಅದ. ಮತ್ತು ಪ್ರಾಣಿಗಳೊಳಗೆ ಅಂತ ಸ್ವಯಂ ಚಲನೆ ಅದ. ತಮ್ಮಷ್ಟಕ್ಕೆ ತಾವು ಬೇರೆ ಕಡೆಗೆ ಅವು ಟ್ರಾನ್ಸ್ಫರ್ ಆಗ್ತಾವೆ. ಚಲಿಸ್ಕೊಂಡು ಬೇರೆ ಕಡೆಗೆ ಹೋಗ್ತಾವ, ಉಸಿರಾಡಿಸ್ತಿದಾವ. ಓಕೆ, ವಾಟ್ ಅಬೌಟ್ ಫೀಲಿಂಗ್ಸ್ ಅಂತ ಕೇಳಿದ್ರೆ, ಎಸ್ ನೀವು ಅನ್ಬೋದು ಅದರೊಳಗಡೆ ಫೀಲಿಂಗ್ಸ್ ಅದಾವ. ಅಳುವು, ನಗು, ದುಃಖ, ಭಯ, ಆಸೆ, ಆಮೇಲೆ ಇದನ್ನು ಹೊಟ್ಟೆ ಹಸಿವು, ಈ ರೀತಿ ನೀರಡಿಕೆ, ಈ ರೀತಿಯ ಕೆಲವು ಫೀಲಿಂಗ್ಸ್ಗಳದಾವ. ಸಾಂತ್ವನ, ಮಮತೆ, ಕರುಣೆ, ದಯೆ, ಹೌದಾ, ಸಹಾಯ, ಇಂಥವೆಲ್ಲ ಏನು ಸಹಿಸಿಕೊಳ್ತಕ್ಕಂಥದ್ದು, ಈ ರೀತಿ ಪ್ರತಿಯೊಂದು ಫೀಲಿಂಗ್ಸ್ಗಳು ಕೂಡ ನಿಮ್ಮ ಪ್ರಾಣಿಯೊಳಗೆ ಬರ್ತಾವೆ. ರೈಟಾ? ನೆಕ್ಸ್ಟ್ ಇದಾದ್ಮೇಲೆ ಚೇತನಗಳು ಅಂತೇಳಿ, ಚೇತನ ಅಂತ ಬರ್ತದ. ಚೇತನ ಅಂತಕ್ಕಂಥ ಯೂನಿಟ್ ಏನದಲ್ಲ, ಇಲ್ಲಿ ಇವೇ ಪ್ರಾಣಿಗಳಂತ. ಈಗ ಹೆಂಗ್ ಗೊತ್ತೇನು, ಜಡನಲ್ಲಿರ್ತಕ್ಕಂಥ ಎಲ್ಲಾ ಕ್ಯಾರೆಕ್ಟರಿಸ್ಟಿಕ್ಸ್ಗಳು ಜೀವಿಯಲ್ಲದ. ಅದಕ್ಕೆ ನಾವು ವೆನ್ ಡಯಾಗ್ರಾಮ್ ಹಿಂಗೆ ಹಾಕ್ತೀವಿ ನೋಡಿ.
ಓಕೆ, ಜೀವಿ ಹತ್ರ ಜಡದ ಅಂಶನೂ ಅದ, ಜೀವದ ಅಂಶನೂ ಅದ. ಹಂಗದಾದ್ಮೇಲೆ ಮುಂದೆ ಹೋದಂಗೆಲ್ಲ ಏನಾಗುತ್ತದ, ಪ್ರಾಣ ಹಿಂಗ್ ಬರ್ತದ. ಪ್ರಾಣಿಗಳು ಜಡನೂ ಹೌದು, ಪ್ರಾಣಿಗಳಲ್ಲಿ ಜೀವನೂ ಇದೆ, ಪ್ರಾಣಿಗಳಲ್ಲಿ ಪ್ರಾಣನೂ ಇದೆ. ಹೌದು. ಹಂಗ ಚೇತನದ ನಾನು ಮಾರ್ಕ್ ಮಾಡ್ತೀನಿ ಅಂತಂದ್ರೆ, ಚೇತನದ ಮಾರ್ಕ್ ಹಿಂಗ್ ಬರ್ತದ. ಚೇತನ ವ್ಯಕ್ತಿಗಳು, ಚೇತನಕ್ಕೆ ಬೆಸ್ಟ್ ಎಕ್ಸಾಂಪಲ್ ಹ್ಯೂಮನ್ ಬೀಯಿಂಗ್ಸ್ ಅಂತ. ನೋಡು, ಓನ್ಲಿ ಹ್ಯೂಮನ್ ಬೀಯಿಂಗ್ಸ್ ಅಲ್ಲ, ಆ ಚೇತನದೊಳಗಡೆ ಕೆಲವೊಂದು ಹಾಕ್ಬೋದು. ಡಾಲ್ಫಿನ್ಸ್ ಹಾಕ್ಬೋದು, ನಾ ಇಲ್ಲಿ ಡಾಲ್ಫಿನ್ಸ್ ಅನ್ನು ಚೇತನದೊಳಗೆ ಹಾಕ್ಬೋದು. ಕೆಲವು ಪ್ರಾಣಿಗಳನ್ನು, ಕೆಲವು ನಾಯಿಗಳನ್ನು ಇಲ್ಲಿ ಹಾಕ್ಬೋದು, ಕೆಲವು ನಾಯಿಗಳನ್ನ ಇಲ್ಲಿ ಹಾಕ್ಬೋದು, ಕೆಲವು ನಾಯಿಗಳನ್ನು ಇಲ್ಲಿ ಹಾಕ್ಬೋದು. ಹೌದಾ? ಐ ಆಮ್ ನಾಟ್ ಕೆಟಗರೈಸಿಂಗ್ ದ ಸ್ಪೀಸೀಸ್ ಬೇಸ್ಡ್ ಆನ್ ದೇರ್ ನೇಮ್ಸ್. ಕೆಲವು ಹ್ಯೂಮನ್ ಬೀಯಿಂಗ್ಸ್ ನಾನು ಇಲ್ಲಿ ಹಾಕ್ಬೋದು. ಹ್ಯೂಮನ್ ಬೀಯಿಂಗ್ಸ್ ದೋಸ್ ಹೂ ಡೋಂಟ್ ಹ್ಯಾವ್ ಚೇತನ, ಅವ್ರ ಹತ್ರ ಚೇತನ, ಕಾನ್ಶಿಯಸ್ನೆಸ್, ಅದೇನು ಅವೇಕನ್ನೆಸ್ ಇಲ್ಲ ಅವ್ರನ್ನ ಪ್ರಾಣಿಗಳಂತ ಅನ್ಬೋದು. ಕೆಲವು ಪ್ರಾಣಿಗಳನ್ನ ನಾನು ಅವುಗಳು ಚೇತನ, ಅವುಗಳಲ್ಲಿ ಚೇತನ ಇದೆ ಅಂತ ಹೇಳ್ಬೋದು. ನಾನು ಮಾತಾಡ್ತಕ್ಕಂಥದ್ದು ಏನಂತಂದ್ರೆ ಪ್ರಾಣಿಗಳ ಹೆಸರನ್ನು ನೋಡಿ ಅಲ್ಲ. ಹ್ಯೂಮನ್ಸ್ ಅಂದ ತಕ್ಷಣ ಇಲ್ಲಿ, ಪ್ರಾಣಿಗಳಂದ ತಕ್ಷಣ, ನಾಯಿ ಅಂದ ತಕ್ಷಣ ಇಲ್ಲಿ, ಒಂದು ಯಾವುದೋ ಒಂದು ಸಸ್ಯ ಅಂದ ತಕ್ಷಣ ಇಲ್ಲಿ, ಕಲ್ಲು ಅಂದ ತಕ್ಷಣ ಇಲ್ಲಿ, ಹಂಗೆ ಹೇಳ್ತಾ ಇಲ್ಲ ನಾವು. ಓಕೆ, ನಿಮ್ಮಲ್ಲಿ ಯಾವ್ದಾದ್ರು ಒಂದು ಕಲ್ಲು ಇರ್ಬೋದು, ಆ ಕಲ್ಲಿನಲ್ಲಿ ಚೇತನ ಇರ್ಬೋದು. ನನ್ನ ಐ ಆಮ್ ನಾಟ್ ಟಾಕಿಂಗ್ ಅಬೌಟ್ ದ್ಯಾಟ್. ಒಂದು ಮೂರ್ತಿ ಅಂತ ತಿಳ್ಕೊ, ಶಿವನ ಮೂರ್ತಿ, ಯಾವುದೋ ಒಂದು ಮೂರ್ತಿಯಪ್ಪ, ನಿಮ್ಮ ಪ್ರಕಾರ ಆ ಮೂರ್ತಿಯಲ್ಲಿ ಚೇತನ ಇದೆ ಸರ ಅಂತ ಹೇಳ್ಬೋದು ನೀವು. ಐ ಅಗ್ರಿ ವಿತ್ ದ್ಯಾಟ್, ಐ ಡೋಂಟ್ ಡಿನೈ ಯುವರ್ ಥಾಟ್. ಕಲ್ಲಿನಲ್ಲಿ ಚೇತನ ಇರ್ಬೋದು, ಗಿಡದಲ್ಲಿ ಚೇತನ ಇರ್ಬೋದು, ಪ್ರಾಣಿಯಲ್ಲಿ ಚೇತನ ಇರ್ಬೋದು. ನನ್ನ ಟಾಪಿಕ್ ಏನಂತಂದ್ರೆ, ಐ ಆಮ್ ಜಸ್ಟ್ ಕ್ಲಾಸಿಫೈಯಿಂಗ್ ದಮ್ ಎಸ್ ಅ ಯೂನಿಟ್ 1 ಈಸ್ ಅ ಜಡ, ಯೂನಿಟ್ 2 ಈಸ್ ಅ ಗಿಡ ಅಥವಾ ಜೀವ, ಯೂನಿಟ್ 3 ಈಸ್ ಅ ಪ್ರಾಣಿ, ಯೂನಿಟ್ 4 ಈಸ್ ಅ ಚೇತನ, ಅಂಡ್ ಯೂನಿಟ್ 5 ಈಸ್ ಅ ವಿಶ್ವಚೇತನ. ವಿಶ್ವಚೇತನ, ಕಾಸ್ಮಸ್ ಕಾನ್ಶಿಯಸ್ನೆಸ್. ಹೌದಾ? ಇದು ಕಾನ್ಶಿಯಸ್ನೆಸ್ ಆದ್ರೆ ಇದು ಕಾಸ್ಮಸ್ ಕಾನ್ಶಿಯಸ್ನೆಸ್. ಓಕೆ, ಈ ವಿಶ್ವಚೇತನ ಅಂತಂದ್ರೆ ಇದು ಹಿಂಗೆ ಬರ್ತದ. ದಿಸ್ ಇಸ್ ಎಂಟೈರ್ ಯೂನಿವರ್ಸ್ ಈಸ್ ಡಿವೈಡೆಡ್ ಇಂಟು ಯೂನಿಟ್ 1, 2, 3, 4 ಅಂತ. ರೈಟ್? ಈಗ ನೀನು ಕೆಲವು ದೇವಮಾನವರು, ವಿಶ್ವಚೇತನ ಅಂದ್ರೆ ದೇವತೆಗಳು ಅಂತ ಬರೀತೀನಿ, ದೇವತೆಗಳು ಅಥವಾ ದೇವರು ಅಂತ ಏನು ಅಂತಿರಲ್ಲ ಅವ್ರನ್ನ ಅಂದ್ಕೊಂಡು. ಕೆಲವು ಹ್ಯೂಮನ್ ಬೀಯಿಂಗ್ಸ್ ನೀವು ವಿಶ್ವಚೇತನದೊಳಗೆ ಹಾಕು, ಕೆಲವು ಹ್ಯೂಮನ್ ಬೀಯಿಂಗ್ಸ್ ಅನ್ನು ಚೇತನದೊಳಗೆ ಹಾಕು, ಕೆಲವು ಹ್ಯೂಮನ್ ಬೀಯಿಂಗ್ಸ್ ಅನ್ನು ಪ್ರಾಣಿಗಳೊಳಗೆ ಹಾಕು, ಕೆಲವು ಹ್ಯೂಮನ್ ಬೀಯಿಂಗ್ಸ್ ಅನ್ನ ಜೀವಿಯೊಳಗೆ ಹಾಕು, ಆಮೇಲೆ ಅವುಗಳನ್ನು ಜಡದೊಳಗೂ ಹಾಕು, ನೀನು ಬಿಟ್ಟಿದ್ದದು. ಟೋಟಲಿ ಈ 5 ಯೂನಿಟ್ಸ್ ಅದಾವ. ಕಮ್ಯುನಿಕೇಶನ್ ಏನಾಗ್ತದಲ್ಲ, ಕಮ್ಯುನಿಕೇಶನ್ ಹ್ಯಾಪನ್ಸ್ ಆಲ್ವೇಸ್ ಅಮಾಂಗ್ ದೀಸ್. ಇದು ಈ ಸ್ಲೈಡ್ಸ್ ಒಳಗೆ ನಾನು ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಕಮ್ಯುನಿಕೇಶನ್ ಬರೀ ಮನುಷ್ಯ ನಡವರ್ಕಿಲ್ಲ, ಕಮ್ಯುನಿಕೇಶನ್ ಮನುಷ್ಯ ಪ್ರಾಣಿಗಳಂತಲ್ಲ. ಕಮ್ಯುನಿಕೇಶನ್ ಯೂನಿಟ್ 1 ಇಂದ 2 ಕ, ಯೂನಿಟ್ 1 ಇಂದ 3 ಕ, ಯೂನಿಟ್ 1 to 4, ಯೂನಿಟ್ 1 to 5, ಯೂನಿಟ್ 2 to 3, ಆಮೇಲೆ ಯೂನಿಟ್ 3 to 4, 4 to 5, 5 to 2, 3 to 1, 1 to 4, 1 to 5, 5 to 1. Everywhere communication is there. Just we need to recognize the communication. ಬಹಳ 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 ಮಿಸ್ಟ್ರಿ ಅದ ಇದು. ಏನಂತಂದ್ರ, ನಿನ್ನ ಒಂದು ಕಲ್ಲು ಮನುಷ್ಯನ ಜೊತೆಗೆ ಮಾತನಾಡಬಹುದು. ಯೂನಿಟ್ 1 ಕ್ಯಾನ್ ಡಿಸ್ಕಸ್ ವಿತ್ ಯೂನಿಟ್ 4. ಯೂನಿಟ್ 1 ಕ್ಯಾನ್ ಡಿಸ್ಕಸ್ ವಿತ್ ಯೂನಿಟ್ 4. ಅಂಡ್ ದೇವತೆ ಗಿಡಗಳ ಜೊತೆಗೇನು ಮಾತನಾಡಬಹುದು. ಯೂನಿಟ್ 5 ಕ್ಯಾನ್ ಡಿಸ್ಕಸ್ ವಿತ್ ಯೂನಿಟ್ 2. ಕಲ್ಲು ಇದ್ರ ಜೊತೆಗೂ ಮಾತಾಡ್ಬೋದು, ಕಲ್ಲು ಗಿಡಗಳ ಜೊತೆಗೆ ಮಾತಾಡಬಹುದು, ಕಲ್ಲು 4th ಜೊತೆ ಮಾತಾಡ್ಬೋದು, ಗಿಡ 4th ಜೊತೆ ಮಾತಾಡ್ಬೋದು, ಪ್ರಾಣಿಗಳು ಎಲ್ಲಾರ ಜೊತೆಗೂ ಮಾತನಾಡಬಹುದು. ದಿಸ್ ಇಸ್ ವಾಟ್ ದ ಕಮ್ಯುನಿಕೇಶನ್. ಯಾಕಂತಂದ್ರ ಕಲ್ಲು ತನ್ನನ್ನು ತಾನು, ಜಡ ತನ್ನನ್ನು ತಾನು ಖುಷಿ ಪಟ್ಕೋಬೇಕಿತ್ತಂದ್ರೆ ಇಟ್ ವಿಲ್ ಕಮ್ಯುನಿಕೇಟ್ ವಿತ್ ಅದರ್ ಸ್ಟೋನ್ಸ್. ದಿಸ್ ಸ್ಟೋನ್ ವಿಲ್ ಕಮ್ಯುನಿಕೇಟ್ ವಿತ್ ಅದರ್ ಸ್ಟೋನ್. ದಿಸ್ ಟ್ರೀ ವಿಲ್ ಕಮ್ಯುನಿಕೇಟ್ ವಿತ್ ಅದರ್ ಟ್ರೀ. ದಿಸ್ ಇದೇನು ಅನಿಮಲ್, ಪ್ರಾಣಿ ವಿಲ್ ಕಮ್ಯುನಿಕೇಟ್ ವಿತ್ ಅದರ್ ಅನಿಮಲ್ಸ್. ದಿಸ್ ಹ್ಯೂಮನ್ ಬೀಯಿಂಗ್ ವಿಲ್ ಕಮ್ಯುನಿಕೇಟ್ ವಿತ್ ಅದರ್ ಹ್ಯೂಮನ್ ಬೀಯಿಂಗ್ಸ್. ದಿಸ್ ಲಾರ್ಡ್, ದೇವತೆ, ವಿಲ್ ಕಮ್ಯುನಿಕೇಟ್ ವಿತ್ ಅದರ್ ದೇವತೆಗಳು. And these human beings can communicate with the ಪ್ರಾಣಿಗಳು. These human beings can communicate with the ಏನದು ದೇವತೆಗಳು. These human beings can communicate with the ಜೀವಿಗಳು. These human beings can communicate with the ಜಡಗಳು. ರೈಟ್ ನೌ ವಿ ಆರ್ ಕಮ್ಯುನಿಕೇಟ್. ನಿಮ್ಮನ್ನು ನೀವು ಕೇಳ್ಕೊಳ್ರಿ, ನೀನ್ ಯಾರ ಜೊತೆ ಕಮ್ಯುನಿಕೇಟ್ ಮಾಡ್ತಿ ಅಂತ. ನೀನ್ ಯಾವಾಗ ಫೀಲ್ ಮಾಡ್ತಿ ಹ್ಯಾಪಿನೆಸ್? ನಂದು ತಗೋ, ನಾನು
ಯಾವಾಗ ಫೀಲ್ ಮಾಡ್ತೀನಿ? ನಾನು ಅಪ್ಪನ ಜೊತೆ ಮಾತಾಡಿದಾಗ, ಅವ್ವನ ಜೊತೆ ಮಾತಾಡಿದಾಗ, ತಂಗಿ ಜೊತೆ ಮಾತಾಡಿದಾಗ, ಸ್ಟೂಡೆಂಟ್ಸ್ ಜೊತೆ ಮಾತಾಡಿದಾಗ, ಟೀಚರ್ಸ್ ಜೊತೆ ಮಾತಾಡಿದಾಗ, ಕನ್ನಡಿಗರ ಜೊತೆ ಮಾತಾಡಿದಾಗ, ಹಿಂದಿ ಬರೋರ ಜೊತೆ ಮಾತಾಡಿದಾಗ, ಇಂಗ್ಲಿಷ್ ಬರೋರ ಜೊತೆ ಮಾತಾಡಿದಾಗ, ಸೈನ್ ಲ್ಯಾಂಗ್ವೇಜ್ ಗೊತ್ತಿದ್ದವ್ರ ಜೊತೆ ಮಾತಾಡಿದಾಗ ನನ್ನ ಹ್ಯಾಪಿನೆಸ್ ಹೆಚ್ಚಾಗ್ತದ. ಹಾಗಾದ್ರೆ ನನ್ನ ಹ್ಯಾಪಿನೆಸ್ ಹೆಚ್ಚಿಗೆ ಮಾಡ್ಕೋಬೇಕಾದ್ರೆ ನಾನು ಏನ್ ಮಾಡ್ತೀನಿ? ನಾಳಿಂದ ಒಂದು ಪೆಟ್ ನಾಯಿಯನ್ನು ಸಾಕ್ತೀನಿ, ಅದ್ರ ಜೊತೆ ಮಾತಾಡ್ತೀನಿ, ಎಮ್ಮಿ ಜೊತೆ ಮಾತಾಡ್ತೀನಿ, ದನದ ಜೊತೆ ಮಾತಾಡ್ತೀನಿ, ಕ್ರಿಮಿ ಕೀಟಗಳ ಜೊತೆ ಮಾತಾಡ್ತೀನಿ. ಹಿಂಗೆ ಮಾತಾಡಿದ್ರೆ ನನ್ನ ಖುಷಿ ಹೆಚ್ಚಿಗೆ ಆಗ್ತದೋ ಕಡಿಮೆ ಆಗ್ತದೋ? ಆಬ್ವಿಯಸ್ಲಿ ಹೆಚ್ಚಿಗೆ ಆಗ್ತದ. ಹಾಗಾದ್ರೆ ನನ್ನ ಖುಷಿ ನಾನು ಗಿಡದ ಜೊತೆ ಮಾತಾಡ್ಬೋದಾ? ಇಲ್ಲಿ ಬಂತು ನೋಡು ಕ್ವಶನ್. ಏನಾತಂತಂದ್ರೆ ಇಲ್ಲಿ ನಾವು ಮತ್ತೆ ಸಾಧ್ಯತೆಗಳನ್ನ ಮಾತಾಡ್ಲಿಕ್ಕೆ ಶುರು ಮಾಡ್ತೀವಿ ನಾವು. ಐ ನೋ ಹೌ ಟು ಕಮ್ಯುನಿಕೇಟ್ ವಿತ್ ಅದರ್ ಹ್ಯೂಮನ್ ಬೀಯಿಂಗ್ಸ್. ಐ ನೋ ಸಮ್ ವಾಟ್, ಸ್ವಲ್ಪ ಮಟ್ಟಿಗೆ ನಾನು ಪ್ರಾಣಿಗಳ ಜೊತೆ ಕಮ್ಯುನಿಕೇಟ್ ಮಾಡೋದು ಹೆಂಗಂತ ಸ್ವಲ್ಪ ಗೊತ್ತದ. ನನಗೆ ಗಿಡಗಳ ಜೊತೆ ಕಮ್ಯುನಿಕೇಟ್ ಮಾಡೋದು ಹೆಂಗಂತ ಇನ್ನೂ ಸ್ವಲ್ಪ ಗೊತ್ತಾಗಿಲ್ಲ. ನಾನು ಕಲ್ಲುಗಳ ಜೊತೆಗೂ ಮಾತನಾಡಬಹುದಾ? ಕ್ವಶನ್ ಮಾರ್ಕ್ ಆಗಿಬಿಟ್ಟೈತೆ ನನಗದು. ನಾನು ದೇವತೆಗಳ ಜೊತೆಗೆ ಮಾತನಾಡಬಹುದಾ? ಕ್ವಶನ್ ಮಾರ್ಕ್ ಆಗಿಬಿಟ್ಟದ ನನಗೆ. ನೋಡು, ನನ್ನ ಕ್ವಶನ್ ಮಾರ್ಕ್ಸ್ ಒಳಗಡೆ ಕೆಲವು ಈಸಿಲಿ ಅವೈಲೇಬಲ್ ಅದ. ನಾನು ಮನುಷ್ಯರ ಜೊತೆ ಮಾತಾಡ್ಬೋದಾ? ಎಸ್, ಡೈರೆಕ್ಟ್ಲಿ ಎಸ್. ಪ್ರಾಣಿಗಳ ಜೊತೆ ಮಾತಾಡ್ಬೋದ್ರಿ. ನಾಯಿ ಲ್ಯಾಂಗ್ವೇಜ್ ನಮ್ಗೆ ಗೊತ್ತಿತ್ತಂದ್ರೆ ಮಾತಾಡ್ಬೋದ್ರಿ. ಹಂಗ ಗಿಡಗಳ ಲ್ಯಾಂಗ್ವೇಜ್ ಗೊತ್ತಿತ್ತಂದ್ರೆ ಮಾತಾಡ್ಬೋದ್ರಿ. ಬಟ್ ಗೊತ್ತಿಲ್ಲ ಅಲ್ರಿ, ಕ್ವಶನ್ ಮಾರ್ಕ್ ಆಗ್ಯದ. ಬಟ್ ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂತಂದ್ರ, ಈ ಕಮ್ಯುನಿಕೇಶನ್ಸ್ ಏನದಲ್ಲ, ಕಮ್ಯುನಿಕೇಶನ್ ನೀವು ಅಪರ ವಿದ್ಯೆದೊಳಗೆ ಹಾಕ್ಬೇಡ್ರಿ. ಕಮ್ಯುನಿಕೇಶನ್ ಅನ್ನ ಪರ ವಿದ್ಯೆಯೊಳಗೆ ಹಾಕ್ರಿ. ಪರ ಅಂತಂದ್ರೆ ಸ್ಪಿರಿಚುವಲ್ ವಿದ್ಯೆಯೊಳಗೆ ಏನಾದ್ರೂ ನೀವು ಕಮ್ಯುನಿಕೇಶನ್ ಅನ್ನು ಹಾಕಿದ್ರೆ, ಯು ಕ್ಯಾನ್ ಕಮ್ಯುನಿಕೇಟ್ ವಿತ್ ಈಚ್ ಅಂಡ್ ಎವ್ರಿ ಯೂನಿಟ್ಸ್ ಆಫ್ ದಿಸ್ ಎಂಟೈರ್ ವರ್ಲ್ಡ್. ಮಜಾ ಬರ್ತದಲ್ಲ ನಿಜವಾಗ್ಲು. ಇದನ್ನ ಅದಕ್ಕೆ ನಾವು ಫಸ್ಟ್ ಹೇಳಿದೆ ನಿಮ್ಗೆ ಏನಂತಂದ್ರೆ, ದಿಸ್ ಇಸ್ ಮೈ ಸೆಲ್ಫ್ ಎಕ್ಸ್ಪೀರಿಯನ್ಸ್. ಏನಂತಂದ್ರೆ, ಐ ಆಮ್ ಅಬ್ಸರ್ವಿಂಗ್ ಹೌ ಯೂನಿಟ್ 1 ಕಲ್ಲು ಗಿಡದ ಜೊತೆ ಮಾತಾಡ್ತಿದೆ ಅಂತ. ಐ ಆಮ್ ಸೀಯಿಂಗ್ ಹೌ ದಿಸ್ ಪ್ಲಾಂಟ್ ಈಸ್ ಟಾಕಿಂಗ್ ವಿತ್ ಇದು ಪ್ರಾಣಿಗಳು ಅಂತ. ನೀವು ನೋಡ್ರಿ, ನಾವು ಕೆಲವು ವಿಟ್ನೆಸ್ಗಳನ್ನ ಮಾಡ್ರಿ. ಫಾರ್ ಎಕ್ಸಾಂಪಲ್ ನೋಡು, ನಮ್ಮ ಹತ್ರ ಒಬ್ಬ ಮನುಷ್ಯ ತನ್ನ ಊಟ ಮಾಡ್ತಿದ್ದಾನಂತಂದ್ರೆ, ಅವನ ಮುಂದೆ ಒಂದು ನಾಯಿ ಬಂತಂದ್ರೆ ಏನ್ ಮಾಡ್ತಾನ ನಾವು ಮನುಷ್ಯ? ಆ ಮನುಷ್ಯ ಏನ್ ಮಾಡ್ತಾನ? ಆ ನಾಯಿಗೆ ನೋಡ್ರಿ, ಯೋಚನೆ ಮಾಡ್ರಿ, ಸ್ವಲ್ಪ ಇದನ್ನ ಯೋಚನೆ ಮಾಡ್ರಿ. ಮನುಷ್ಯ ತಾನು ತಯಾರಿಸಿದ ರೊಟ್ಟಿಯನ್ನು ತಿಂತಿರ್ಬೇಕಾದಾಗ ನಾಯಿ ಎದುರಿಗೆ ಬಂದ ರೊಟ್ಟಿ ಹಾಕ್ತಾನ? ಓಕೆ, ಹಂಗಾರೆ ಇವ ಚೇತನ. ಹಿ ಈಸ್ ರಿಕಗ್ನೈಸಿಂಗ್ ದ ಹಂಗರ್ ಆಫ್ ದಿಸ್ ಅನಿಮಲ್. ಅವನು ಹಾಕಿದಾಗ ಇದು ತಿಂತಲ್ಲ. ಹಾಗಾದ್ರೆ ಹ್ಯಾವ್ ಯು ಸೀನ್ ದಿಸ್ ಒನ್? ಒಂದು ಗಿಡ ಏನೈತಲ್ಲ, ಹಿಂಗೊಂದು ದೊಡ್ಡದೊಂದು ಗಿಡ ಐತಿ. ಆ ಗಿಡದ ಒಂದು ಹಣ್ಣು ಐತಿ. ಇಲ್ಲಿ ಒಂದು ದನ ನಿಂತದ ಅಂತ ತಿಳ್ಕೊ. ಈ ದನ ನಿಂತಿದ್ದನ್ನ ಗಿಡ ರಿಕಗ್ನೈಸ್ ಮಾಡಿ ತನ್ನ ಕೊಲ್ಲಿಯನ್ನು ಸ್ವಲ್ಪ ಕೆಳಗಡೆ ತರಿಸಿ ಇದಕ್ಕೆ ನಿಲುಕುವಂಗ ಮಾಡಿದ್ದನ್ನು ನೋಡಿರೇನ ನೀವು? ನಾ ನೋಡೀನಿ. ಐ ಹ್ಯಾವ್ ಸೀನ್ ಸಚ್ ಕಮ್ಯುನಿಕೇಶನ್ಸ್. ಇಲ್ಲಿ ಒಬ್ಬ ಮನುಷ್ಯ ಮಲ್ಕೊಂಡಿದ್ದಾನ ಅಂತ ತಿಳ್ಕೊ. ಇವನಿಗೆ ಸೂರ್ಯನ ಕಿರಣಗಳು ಬಂದು ಬಡಿತಿದ್ವು ಅಂದ್ರ, ಈ ಗಿಡ ತನ್ನ ಎಲೆಗಳನ್ನ ಆ ಕಡೆಗೆ ಈ ಕಡೆಗೆ ಮಾಡ್ಕೊಂಡು ಇವನಿಗೆ ನೆರಳು ತರಿಸಿದ್ದನ್ನ ನೋಡಿದಿರ ನೀವು? ಇವಕ್ಕೆ ಸೈಂಟಿಫಿಕ್ ಪ್ರೂಫ್ಗಳನ್ನು ಹುಡುಕ್ಬೇಡ್ರಿ. ಇದಕ್ಕೆ ಕಮ್ಯುನಿಕೇಶನ್ ಅದ. ಇಲ್ಲಿ ಬರ್ತಕ್ಕಂಥ ಸೂರ್ಯನ ಕಿರಣಗಳನ್ನ ಈ ಗಿಡ ಮರೆಮಾಚಿ ಇವನಿಗೆ ನೆರಳು ಮಾಡಿಕೊಡ್ಬೋದು. ಇದು ಕಮ್ಯುನಿಕೇಶನ್. ಯಾವ ರೀತಿ ಒಬ್ಬ ಮನುಷ್ಯ ತನ್ನಲ್ಲಿರುವ ಆಹಾರವನ್ನ ಪ್ರಾಣಿಗಳಿಗೆ ಹಂಚ್ತಾನೋ, ಯಾವ ರೀತಿ ಒಬ್ಬ ಮನುಷ್ಯ ಬಾಡಿರ್ತಕ್ಕಂಥ ಗಿಡಕ್ಕೆ ನೀರು ಹಾಕ್ತಾನೋ, ಅದೇ ರೀತಿ ಗಿಡನೂ ಕೂಡ ಮನುಷ್ಯನಿಗೆ ಹೆಲ್ಪ್ ಮಾಡ್ಬೋದು, ಗಿಡನೂ ಕೂಡ ದೇವತೆಗಳಿಗೆ ಹೆಲ್ಪ್ ಮಾಡ್ಬೋದು. ಅಂಡರ್ಸ್ಟುಡಾ? ಹ್ಯಾವ್ ಯು ಸೀನ್ ಸಚ್ ಥಿಂಗ್ಸ್? ಇದು ಬೇರು ಇನ್ನು ಕೆಳಗಡೆ ಹೋಗ್ಬೇಕಂತ ಆಸೆ ಪಡ್ತಾ ಇದೆ, ಇಲ್ಲಿ ಒಂದು ಕಲ್ಲು ಅಡ್ಡ ಬಂದ್ಬಿಟ್ಟದ. ಹಂಗಾಗಿ ಕಲ್ಲು ಸಣ್ಣಗೆ ಸರ್ಕೊಂಡು ಅಥವಾ ಇದನ್ನು ಹೋಗ್ಲಿಕ್ಕೆ ದಾರಿ ಮಾಡಿಕೊಟ್ಟಿದ್ದು. ಅಥವಾ ಹ್ಯಾವ್ ಯು ಸೀನ್ ದಿಸ್ ಈಸ್ ವೆರಿ ವೆರಿ ಟಫ್ ಸಾಯಿಲ್ ಅದ, ಬೇರ್ ಹೋಗ್ಬೇಕಂತದ. ಈ ಸಾಯಿಲ್ ತನ್ನನ್ನು ತಾನು ಲೂಸ್ ಮಾಡಿಕೊಂಡು ತನ್ನನ್ನು ತಾನು ಸರಿದ್ಕೊಂಡು ಆ ಬೇರನ್ನು ಕೆಳಗೆ ಕಳಿಸ್ಬೋದು. ಇವಕ್ಕೆ ಸೈಂಟಿಫಿಕ್ ಪ್ರೂಫ್ ಹುಡುಕ್ಬೇಡ್ರಿ, ಇದು ಆಗ್ತದ. ಸೃಷ್ಟಿಯ ನಿಯಮದೊಳಗಡೆ ಇದು ಒಂದು ಅಂಶ ಅದ. ಎಲ್ಲಾ ಗಿಡಗಳದವ, ಗಿಡಗಳು ಬೆಳಿಬೇಕಾದ್ರೆ ಮಳೆ ಬೇಕಂದ್ರ ಎಲ್ಲಾ ಗಿಡಗಳನ್ನು ಕೂಡ ಪ್ರೇಯರ್ ಮಾಡ್ತವೆ ನಮಗೆ ಮಳೆ ಬೇಕಂತೇಳಿ. ಮನುಷ್ಯ ಅಷ್ಟೇ ಪ್ರೇಯರ್ ಮಾಡೋದಷ್ಟೇ ಅಲ್ಲ, ಪ್ರಾಣಿಗಳಷ್ಟೇ ಪ್ರೇಯರ್ ಮಾಡ್ತಾವ ಮಳಿಗಂತಲ್ಲ, ಗಿಡಗಳನ್ನು ಪ್ರೇಯರ್ ಮಾಡ್ತಾವ. ಬಿಕಾಸ್ ಕಮ್ಯುನಿಕೇಶನ್ ಈಸ್ ಒನ್ ಆಫ್ ದ ಮೀಡಿಯಾ ಇನ್ ಯೂನಿವರ್ಸ್.
ಇನ್ ದಿಸ್ ಯೂನಿವರ್ಸ್ ಸಂಚಲನದೊಳಗೆ ಅದ ಅಂದ್ರೆ ಕಮ್ಯುನಿಕೇಶನ್ ಇಸ್ ವೆರಿ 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 ಎಸೆನ್ಷಿಯಲ್. ಅದು ನನಗೆ ಅನುಭವ ಆಗಿರ್ತಕ್ಕಂಥದ್ದು ಏನಂತಂದ್ರೆ, ನಾವು ಕೇವಲ ನಾನು ನಿಮ್ಮ ಜೊತೆಗೆ ಅಷ್ಟೇ ಮಾತಾಡ್ತಿಲ್ಲ, ನೀವು ನನ್ನ ಜೊತೆಗೆ ಅಷ್ಟೇ ಮಾತಾಡ್ತಿಲ್ಲ. ಐ ಹ್ಯಾವ್ ಸೀನ್, ಅಬ್ಸರ್ವ್ಡ್ ಅಂಡ್ ಫೆಲ್ಟ್, ಎಕ್ಸ್ಪೀರಿಯನ್ಸ್ಡ್ the communication between so many things. I can talk, I can understand the feelings of my laptop, I can understand the feelings of my book, I can understand the feelings of the tree which is in front of my home, I can understand the feeling of the sun, moon, I can understand the feeling of the darkness, I can understand the feeling of the food. ನಾವು ತಿಂದ ಮೇಲೆ ಆ ಫುಡ್ಡಿಗೆ ಆಗ್ತಕ್ಕಂಥ ಖುಷಿ. I can understand the feelings of trees, feelings of the animals, pets. I can understand the feelings of the human beings. ಹ್ಯೂಮನ್ ಬೀಯಿಂಗ್ಸ್ ಬಾಯಿ ತೆಗೆದು ಹೇಳ್ದಾಗಷ್ಟ ಅವನ ಫೀಲಿಂಗ್ಸ್ ನಮ್ಗೆ ಅರ್ಥ ಆಗ್ತಾವ ಅಂತ ತಿಳ್ಕೊಬೇಡ್ರಿ. ಕಮ್ಯುನಿಕೇಶನ್ ಇಸ್ ಬಿಯಾಂಡ್ ಲ್ಯಾಂಗ್ವೇಜ್, ಕಮ್ಯುನಿಕೇಶನ್ ಇಸ್ ಬಿಯಾಂಡ್ ಸೈನ್ಸ್, ಕಮ್ಯುನಿಕೇಶನ್ ಇಸ್ ಬಿಯಾಂಡ್ ಎವ್ರಿಥಿಂಗ್. Therefore, to be communicated with each and every human beings in this universe, you want just the feel of that. You should be open to the universe. ನೀನು ಓಪನ್ ಇಟ್ಕೋ. ಯು ಕ್ಯಾನ್ ಕಮ್ಯುನಿಕೇಟ್ ವಿತ್ ದಿಸ್ ಯೂನಿವರ್ಸ್. ಇನ್ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಹೌ ಟು ಅಸೆಸ್ ದಿಸ್ ಕಮ್ಯುನಿಕೇಶನ್. ಈ ಕಮ್ಯುನಿಕೇಶನ್ ಅನ್ನು ನಾನು ಅಸೆಸ್ ಹೆಂಗ್ ಮಾಡಲಿ, ಅದು ನನಗೆ ಬರ್ತದ ಅಥವಾ ನಾನು ಅದನ್ನು ವಿಟ್ನೆಸ್ ಹೆಂಗ್ ಮಾಡಲಿ ಅಂತ ಒಂದು ದೊಡ್ಡ ಕ್ಯೂರಿಯಾಸಿಟಿ ಇರ್ತದೆ. ಆ ಕ್ಯೂರಿಯಾಸಿಟಿ ಬಗ್ಗೆ ಮಾತಾಡೋಣ. ಬಟ್ ಯು ರಿಮೆಂಬರ್ ಜಸ್ಟ್ ಒನ್ ಥಿಂಗ್ ಫ್ರಮ್ ದಿಸ್ ವಿಡಿಯೋ ಏನಂತಂದ್ರೆ, ಅಥವಾ ಫ್ರಮ್ ಮೈ ಎಕ್ಸ್ಪೀರಿಯನ್ಸ್ ಏನಂತ ತಿಳ್ಕೊಳ್ರಿ ಅಂತಂದ್ರೆ, ಇಟ್ ಈಸ್ ರಿಯಲಿ ಪಾಸಿಬಲ್ ಟು ಕಮ್ಯುನಿಕೇಟ್ ವಿತ್ ಬಿಟ್ವೀನ್ ಆಲ್ ಯೂನಿಟ್ಸ್. ನೋಡು, ನಿನ್ನ ಸುತ್ತಮುತ್ತ ಇರ್ತಕ್ಕಂಥ ಪ್ರತಿಯೊಂದು ವಸ್ತುಗಳನ್ನು ನೀನು ಯೂಸ್ ಮಾಡ್ತಿದ್ದಲ್ಲ, ಶರ್ಟು, ವಾಚು, ಕನ್ನಡಕ, ಕೀಲಿ, ಗಾಡಿ, ಅರ್ಥಾಯ್ತಾ, ಬೈಕು, ಚೇರು, ಟೇಬಲ್, ಪ್ರತಿಯೊಂದು ಜಡ ವಸ್ತುಗಳ ಜೊತೆಗೆ ನಿನ್ನ ಕಮ್ಯುನಿಕೇಶನ್ ಅದ. ಯು ಜಸ್ಟ್ ರಿಕಗ್ನೈಸ್ ದಟ್. ಯು ನೀಡ್ ಟು ಜಸ್ಟ್ ರಿಕಗ್ನೈಸ್. ಎಸ್ಟಾಬ್ಲಿಷ್ ಮಾಡನ್ನಕತ್ತಿಲ್ಲ, ಯು ಎಸ್ಟಾಬ್ಲಿಷ್ ದ ಕಮ್ಯುನಿಕೇಶನ್ ಅನ್ನಕತ್ತಿಲ್ಲ. ಐ ಆಮ್ ನಾಟ್ ಆಸ್ಕಿಂಗ್ ಯು ಟು ಎಸ್ಟಾಬ್ಲಿಷ್ ದ ಕಮ್ಯುನಿಕೇಶನ್. ನೋ, ಯು ಜಸ್ಟ್ ರಿಕಗ್ನೈಸ್ ದಟ್ ಕಮ್ಯುನಿಕೇಶನ್ ದಟ್ ಈಸ್ ಆಲ್ರೆಡಿ ಎಸ್ಟಾಬ್ಲಿಷ್ಡ್. ಯು ರಿಕಗ್ನೈಸ್ ದಟ್. ಒಂದು, ನೀನು ನಿನ್ನ ಸುತ್ತಮುತ್ತ ಇರತಕ್ಕಂಥ ಗಿಡಗಳು, ಮರಗಳು, ಬಳ್ಳಿಗಳು, ಕಾಳುಗಳು, ತಿನಿಸುಗಳು, ಹಣ್ಣುಗಳು, ಹೌದಾ, ಪಲ್ಯಗಳು, ಹೌದಾ, ಸಸ್ಯಗಳು, ಮತ್ತೆ ಗಿಡಗಳು, ಮತ್ತೆ ಏನು ಹುಲ್ಲುಗಳು, ಇವುಗಳ ಜೊತೆಗೂ ನಿನ್ನ ಕಮ್ಯುನಿಕೇಶನ್ ಅದ. ಅವು ನಿನ್ನ ಜೊತೆಗೆ ಮಾತಾಡಕತ್ತವ. ಯು ಜಸ್ಟ್ ರಿಕಗ್ನೈಸ್ ದಟ್. ಜಸ್ಟ್ ರಿಕಗ್ನೈಸ್ ದಟ್. ಎರಡನೇದು ಹೇಳಿದೆ. ಮೂರನೇದ್ದು, ಇವಕ್ಕೆ ಯಾವಕ್ಕೂ ಲ್ಯಾಂಗ್ವೇಜ್ ಬೇಕಾಗಿಲ್ಲ. ಮೂರನೇದ್ದು, ನಿನ್ನ ಸುತ್ತಮುತ್ತ ಇರ್ತಕ್ಕಂಥ ಪ್ರಾಣಿಗಳು, ಪಕ್ಷಿಗಳು, ದನ, ಕರ, ಎಮ್ಮೆ, ಆಡು, ಅದ ಕೀಟಗಳು, ಸೊಳ್ಳೆಗಳು, ನೊಣಗಳು, ಇರುವೆಗಳು, ಅವು ಎಷ್ಟೇ ಸೂಕ್ಷ್ಮ ಆಗಿರಲಿ, ಜಂತುಗಳು, ನಿನ್ನ ಹೊಟ್ಟೆಯಲ್ಲಿರುವ ಜಂತುಗಳು, ಬ್ಯಾಕ್ಟೀರಿಯಾಗಳು, ವೈರಸ್ಗಳು, ಆ ಎಲ್ಲಾದ್ರ ಜೊತೆಗೂ ನೀನು ಕಮ್ಯುನಿಕೇಶನ್ ಅನ್ನ ರಿಕಗ್ನೈಸ್ ಮಾಡ್ಕೋ. ಎಸ್ಟಾಬ್ಲಿಷ್ ಐತೆ ಆಲ್ರೆಡಿ. ಕೊರೋನಾ ಬಂದವ್ರು ಎಲ್ಲರೂ ಸತ್ತಿಲ್ಲ. ಕೊರೋನಾ ಬಂದವ್ರು ಎಲ್ಲರೂ ಸತ್ತಿಲ್ಲ. ಕೊರೋನಾ ವೈರಸ್ಸು ಕೂಡ ನಿನ್ನ ಜೊತೆ ಕಮ್ಯುನಿಕೇಟ್ ಮಾಡ್ತದ. ಇದು ಫೀಲ್ ಮಾಡು. ಅದಕ್ಕೆ ಎಲ್ಲ ಸೈನ್ಸ್ ನಡ್ಬರ್ಕ ಸೇರಿಸಿ ಹಳ್ಳ ಹಿಡಿಸ್ಕೊಳ್ಬೇಡ. ಪ್ರೂಫ್ ಏನೈತ್ರಿ ಅಂತೇಳಿ ಕ್ವಶನ್ ಕೇಳಕ್ ಹೋಗ್ಬೇಡ. ಜಸ್ಟ್ ಫೀಲ್ ದ್ಯಾಟ್. ಎಲ್ಲ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳ ಜೊತೆಗೂ ನಿನ್ನ ಕಮ್ಯುನಿಕೇಶನ್ ಐತಿ. ಯು ರಿಕಗ್ನೈಸ್ ದ್ಯಾಟ್. ನಾಲ್ಕನೇದು, ನಿನ್ನ ಲ್ಯಾಂಗ್ವೇಜ್ ಬರುವ ವ್ಯಕ್ತಿಗಳ ಜೊತೆಗೆ ಅಷ್ಟೇ ನೀನು ಮಾತಾಡ್ಬೇಕಂತ ಏನು ಅನ್ಕೊಂಡಿಯಲ್ಲ, ಅದು ತಪ್ಪದು. ಬಿಟ್ಟಾಕು. ಲ್ಯಾಂಗ್ವೇಜ್ ಬರದೇ ಇರ್ತಕ್ಕಂಥವ್ರ ಜೊತೆಗೂ ಕೂಡ ನೀನು ಮಾತನಾಡ್ಬೋದು. ಚಿಕ್ಕ ಮಗು ನಿನ್ನ ಜೊತೆ ಇಲ್ಲ, ಅದ್ರ ಜೊತೆಗೂ ಮಾತಾಡ್ಬೋದು. ಅಮೆರಿಕದಲ್ಲಿ ಇರೋರ ಜೊತೆಗೆ ಇಲ್ಲೇ ಕುಂತ್ಕೊಂಡು ಮಾತಾಡ್ಬೋದು. ಯು ಜಸ್ಟ್ ಕಮ್ಯುನಿಕೇಶನ್ ಇಸ್ ದೇರ್ ಬಿಟ್ವೀನ್ ಈಚ್ ಅಂಡ್ ಎವ್ರಿ ಹ್ಯೂಮನ್ ಬೀಯಿಂಗ್ಸ್ ಆನ್ ದಿಸ್ ಅರ್ತ್. 700 ಬಿಲಿಯನ್ 800 ಬಿಲಿಯನ್ ಹ್ಯೂಮನ್ ಬೀಯಿಂಗ್ ಪಾಪ್ಯುಲೇಷನ್ ಐತಂದ್ರೆ ಪ್ರತಿಯೊಬ್ಬರ ಜೊತೆಗೂ ಕೂಡ ನಿನ್ನ ಕಮ್ಯುನಿಕೇಶನ್ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಅದ. ಅದನ್ನ ನೀ ಜಸ್ಟ್ ರಿಕಗ್ನೈಸ್ ಮಾಡ್ಕೋ. ಜಸ್ಟ್ ಫೀಲ್ ಮಾಡು. ಇದು 4ನೇ ಯೂನಿಟ್ ಆಯ್ತು. 5ನೇ ಯೂನಿಟ್, ನೀನು ಕಂಡಿರ್ತಕ್ಕಂಥ ದೇವತೆಗಳಂತೇನು ಅನ್ಕೊಂಡು ಕುಂತ್ಕೊಂಡಿದೀಯಲ್ಲ, ಐ ವಿಲ್ ರೆಸ್ಪೆಕ್ಟ್ ದಟ್. ಐ ವಿಲ್ ನಾಟ್ ಡಿನೈ ಎನಿ. ಇದು ಹನುಮಂತ ಅಮರದನಂತೀಯ, ರಾಮ ಅಮರದನಂತೀಯ, ರಾಮ, ಕೃಷ್ಣ, ಹನುಮಂತ, ಶಿವ,
ಶಂಕರ ಏನೆಲ್ಲ ಅಂತಿದೆಯಲ್ಲ, ಎಷ್ಟು 300 ಕೋಟಿ 33 ಕೋಟಿ ದೇವತೆಗಳಂತೇಳಿ ಅನ್ಕೊಂಡು ಕುಂತ್ಕೊಂಡಿದೆಯಲ್ಲ, ನೆನಪು ಮಾಡೋರನ್ನ, ಅವ್ರ ಜೊತೆಗೆ ಇರು. ಯು ಕ್ಯಾನ್ ಎಸ್ಟಾಬ್ಲಿಷ್ ದ ಕಮ್ಯುನಿಕೇಶನ್ ಬಿಟ್ವೀನ್ ದೆಮ್. ರಾಘವೇಂದ್ರ ಸ್ವಾಮೀಜಿ ತಗೋ, ಶಿಶ್ನಾಳ್ ಶರೀಫ್ ತಗೋ, ಮೊಹಮ್ಮದ್ ಪೈಗಂಬರ್ ತಗೋ, ಯೇಸು ಕ್ರಿಸ್ತ ತಗೋ, ಯಾರನ್ನಾದ್ರೂ ತಗೋ, ನೀ ಏನು ಅವ್ರನ್ನ ಅಮರ ಅಂತ ಅನ್ಕೊಂಡಿದೆಯಲ್ಲ, ಡು ನಾಟ್ ಡಿನೈ ದೆಮ್. ಸೈನ್ಸ್ದ ಪ್ರೂಫ್ ತಗೊಂಬಂದು ಅಲ್ಲಿ ಹಾಕಿ ಆ ಆ ಒಂದು ಏನದು ಸ್ಪಿರಿಚುವಲ್ ಆಸ್ಪೆಕ್ಟ್ಸ್ ಅನ್ನ ಡಿನೈ ಮಾಡಬೇಡ. ಎಸ್ಟಾಬ್ಲಿಷ್ ದ ರಿಕಗ್ನೈಸ್ ದ ಕಮ್ಯುನಿಕೇಶನ್ ಬಿಟ್ವೀನ್ ದೆಮ್. ನಿನ್ನ ಗುರು ಏನದನಲ್ಲ, ಅಥವಾ ನಿಮ್ಮ ಅಪ್ಪಾಜಿ, ನಿಮ್ಮ ಅಮ್ಮ ಯಾರು ತೀರ್ಕೊಂಡಿದಾರಲ್ಲ, ಅವರೆಲ್ಲ ಏನಿದಾರಲ್ಲ, ಅವ್ರ ಜೊತೆಗೆ ನಿನ್ನ ಕಮ್ಯುನಿಕೇಶನ್ ಅನ್ನು ಎಸ್ಟಾಬ್ಲಿಷ್ ಮಾಡು, ರಿಕಗ್ನೈಸ್ ಮಾಡು. ದಟ್ ಈಸ್ ದೇರ್. This is the message of this video. You can communicate. You are not alone in this universe. You can communicate with each and every human being, every material, every plant life, every ಏನದು ನಡೆ ಅಷ್ಟೇ. ಮತ್ತೆ ಹೇಳಿ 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 ಸಾಕಾಗೈತಿ. ಇಷ್ಟೇ ಥಿಂಕ್ ಮಾಡ್ಕೋ. ಯು ಕ್ಯಾನ್ ಟಾಕ್ ಟು ಎನಿ ಒನ್. ಥ್ಯಾಂಕ್ ಯು ವೆರಿ ಮಚ್. ಹೌ ಅನ್ನೋದನ್ನ ನಾನು ನಿಮ್ಗೆ ನಾಳೆ ಹೇಳ್ತೀನಿ. ಬಿಕಾಸ್ ದಿಸ್ ಆಲ್ ಕಮ್ಸ್ ಅಂಡರ್ ಪರವಿದ್ಯೆ, ನಾಟ್ ಅಪರ. ಪರವಿದ್ಯೆ ಒಳಗೆ ಬರ್ತದ. ಐ ವಿಲ್ ಡೆಫಿನೆಟ್ಲಿ ಕಮ್ಯುನಿಕೇಟ್. ಐ ವಿಲ್ ಡೆಫಿನೆಟ್ಲಿ ಟೀಚ್ ಯು ಇನ್ ದ ನೆಕ್ಸ್ಟ್ ವಿಡಿಯೋ ಹೌ ಇಂಟ್ರೆಸ್ಟಿಂಗ್ ದಿಸ್ ಕಮ್ಯುನಿಕೇಶನ್ ಈಸ್. ಸಂವಹನ ನಾವು ಹೇಳ್ತಾ ಹೋದಂಗೆಲ್ಲ ನನಗ ಖುಷಿ ಆಗತ್ತೈತಿ. ಐ ಆಮ್ ಕನೆಕ್ಟಿಂಗ್ ಟು ಯು ಪೀಪಲ್ ಅಂತ ಅನ್ಸಕತ್ತೈತಿ. ನನಗೆ ಭಾಳ ಖುಷಿ ಆಗ್ತದೆ. ವಿಡಿಯೋ ಸ್ಟಾಪ್ ಮಾಡಕ್ ಮನಸ್ಸಾಗವಲ್ತು. ಏನು ಮಾಡಲಿ, ಪಾಸ್ ಮಾಡು, ಬಂದ್ ಮಾಡಬೇಕು. ಅರ್ಧದಾ? ಯು ಎಸ್ಟಾಬ್ಲಿಷ್ ಇಟ್, ಫೀಲ್ ಇಟ್, ಇನ್ವಾಲ್ವ್ ಇನ್ ಇಟ್, ಗೆಟ್ ಹ್ಯಾಪಿನೆಸ್, ಹಾರ್ಮನಿ. ಖುಷಿ ಪಡು, ಆರಾಮಾಗಿರು. ಸಾಕು, ಬಂದ್ ಮಾಡ್ತೀನಿ ನೋಡಿ. ನನಗೂ ಬೇಸರ ಆಗೈತಿ, ಆದ್ರೂ ಬಂದ್ ಮಾಡ್ತೀನಿ. ಥ್ಯಾಂಕ್ ಯು ವೆರಿ ಮಚ್.